ವಿದ್ಯಾರ್ಥಿಗಳೇ, ಇಂದು ಜಾಗತಿಕ ಸಾಹಿತ್ಯ ಪತ್ರಿಕೆಯಲ್ಲಿ ಘಟಕ 4 ಕಾದಂಬರಿ, ಇದರಲ್ಲಿ ಮ್ಯಾಕ್ಸಿಮ್ ಗಾರ್ಕಿಯ ಮದರ್ ಕೃತಿಯ ಅನುವಾದ ತಾಯಿ ಈ ಕಾದಂಬರಿಯನ್ನು ಕುರಿತು ಇಂದು ತಿಳಿಯೋಣ. ಮ್ಯಾಕ್ಸಿಮ್ ಗಾರ್ಕಿ ಅವರ ಮದರ್ ಕಾದಂಬರಿಯನ್ನು ಕನ್ನಡಕ್ಕೆ ನಿರಂಜನರು ಅನುವಾದಿಸಿದ್ದಾರೆ. ಕಾದಂಬರಿಯ ಪರಿಚಯಕ್ಕೂ ಪೂರ್ವದಲ್ಲಿ ಮ್ಯಾಕ್ಸಿಮ್ ಗಾರ್ಕಿಯ ಪರಿಚಯವನ್ನು ತಿಳಿಯೋಣ. ಮ್ಯಾಕ್ಸಿಮ್ ಗಾರ್ಕಿ ಪೂರ್ಣ ಹೆಸರು ಅಲೆಕ್ಸಿ ಮ್ಯಾಕ್ಸಿಮೋವಿಚ್ ಫೆಶ್ಕಾಫ್. ಮ್ಯಾಕ್ಸಿಮ್ ಗಾರ್ಕಿ ಅವರ ಕಾವ್ಯನಾಮ. ಈತ ಹುಟ್ಟಿದ್ದು 1869. ಬಾಲ್ಯದಲ್ಲಿಯೇ ತಂದೆಯನ್ನು ಕಳ್ಕೊಂಡು ತಾಯಿಯ ಪೋಷಣೆಯಲ್ಲಿ ಬೆಳೆದವನು. ಆತನ ಅಜ್ಜ ಬಣ್ಣದ ಉದ್ಯಮ ಮಾಡ್ತಾ ಇದ್ದ. ಗಾರ್ಕಿಯ ಬಾಲ್ಯ ಅಷ್ಟೇನು ಸುಖಕರವಾಗಿರಲಿಲ್ಲ, ಅದು ನಮಗೆ ಆತನ ಬಾಲ್ಯ ಎಂಬ ಕೃತಿಯಿಂದ ತಿಳಿದು ಬರುತ್ತೆ. ಮ್ಯಾಕ್ಸಿಮ್ ಗಾರ್ಕಿ ತಾಯಿ ಅಂದರೆ ಬೇರೆ ಮದುವೆ ಆಗ್ತಾಳೆ. ಆಗ ಗಾರ್ಕಿಗೆ ಕಿರುಕುಳ ಹೆಚ್ಚಾಗುತ್ತೆ, ತಾನೇ ದುಡಿದು ತಿನ್ನಬೇಕಾದ ಸ್ಥಿತಿ ಬರುತ್ತೆ. ಆರಂಭದಲ್ಲಿ ಅನೇಕ ವೃತ್ತಿಗಳಲ್ಲಿ ಗಾರ್ಕಿ ತನ್ನನ್ನು ತೊಡಗಿಸಿಕೊಳ್ತಾನೆ. ನಕ್ಷೆ ಬರೆಯುವವನಿಗೆ ಸಹಾಯಕನಾಗಿ, ಹಡಗಿನಲ್ಲಿ ಆಳಾಗಿದ್ದುಕೊಂಡು, ಒಂದು ರೊಟ್ಟಿ ಅಂಗಡಿಯಲ್ಲಿ ಕೆಲದಿನ ಕೆಲಸ ಮಾಡ್ತಾನೆ, ಕೂಲಿ ಹಾಳಾಗಿ ದುಡಿತಾನೆ, ನಾಟಕ ಕಂಪ್ನಿಯೊಂದರಲ್ಲಿ ಮೇಳದವನಾಗಿ ಕೆಲಸ ಮಾಡ್ತಾನೆ, ಬೀದಿ ಬದಿಯಲ್ಲಿ ಸೇಬು ಹಣ್ಣು ಮಾರಾಟ ಮಾಡ್ತಾ 1888 ಜೀವನದಲ್ಲಿ ಬೇಸರಗೊಂಡು ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಪ್ರಯತ್ನಿಸ್ತಾನೆ. 1889 ವಕೀಲರ ಕಚೇರಿಯಲ್ಲಿ ಕೆಲಸಕ್ಕೆ ಸೇರ್ತಾನೆ. 1891 ರಷ್ಯಾ ದೇಶವನ್ನು ಕಾಲ್ನಡಿಗೆಯಲ್ಲಿ ಸುತ್ತಾಡ್ತಾನೆ. 1892 ರೈಲ್ವೆಯ ಕಾರ್ಖಾನೆಯಲ್ಲಿ ಕಾರ್ಮಿಕನಾಗಿ ಕೆಲಸಕ್ಕೆ ಸೇರ್ತಾನೆ. ಅದೇ ವರ್ಷ ಮ್ಯಾಕ್ಸಿಮ್ ಗಾರ್ಕಿಯ ಮೊದಲ ಕಥೆ ಪ್ರಕಟ ಆಗುತ್ತೆ. ಈ ಸಮಯದಲ್ಲಿ ಗಾರ್ಕಿ ಸಾಕಷ್ಟು ಓದಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಕೈ ಸಿಕ್ಕ ಪುಸ್ತಕಗಳನ್ನೆಲ್ಲ ಓದಿಕೊಂಡು ಜ್ಞಾನವನ್ನು ವಿಸ್ತರಣೆ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ಗಾರ್ಕಿಯ ಮೊದಲ ಕತೆ ಚೇಲ್ಕಾಫ್ ಸೇಂಟ್ ಪೀಟರ್ಬರ್ಗಿನ ಪ್ರಸಿದ್ಧ ಪತ್ರಿಕೆಯಲ್ಲಿ ಪ್ರಕಟವಾಗುತ್ತೆ. ಅದು ಕೊರಲೆಂಕೋ ಎಂಬ ಪ್ರಸಿದ್ಧ ಸಾಹಿತಿಯ ಕಣ್ಣಿಗೆ ಬಿದ್ದು ಗಾರ್ಕಿಯ ಕೀರ್ತಿ ಹಬ್ಬಲಿಕ್ಕೆ ಕಾರಣ ಆಯಿತು. 1898 ಗಾರ್ಕಿಯ ಕಥಾ ಸಂಗ್ರಹ ಪುಸ್ತಕ ರೂಪದಲ್ಲಿ ಪ್ರಕಟವಾಗುತ್ತೆ. ಅದಕ್ಕೆ ಅಪಾರವಾದ ಮನ್ನಣೆ ದೊರೆಯುತ್ತೆ. 1,00,000 ಪ್ರತಿಗಳು ಮಾರಾಟವಾಗ್ತವೆ. ಹೀಗೆ ದಿನೇ ದಿನೇ ಗಾರ್ಕಿಯ ಖ್ಯಾತಿ ಹಬ್ಬ ತೊಡಗುತ್ತೆ. ಜಗತ್ತು ಹೊಸ ಸಾಹಿತ್ಯದ ಆವಿಷ್ಕಾರಕನೆಂದು ಗಾರ್ಕಿಯನ್ನು ಸ್ತುತಿಸ್ಲಿಕ್ಕೆ ಆರಂಭ ಮಾಡುತ್ತೆ. ಗಾರ್ಕಿಯನ್ನು ಟಾಲ್ಸ್ಟಾಯ್ಗೆ ಹೋಲಿಸಲಾರಂಭಿಸ್ತಾರೆ. ಆನಂತರ ಇದ್ದಕ್ಕಿದ್ದಾಗ ಗಾರ್ಕಿಯ ಮನಸ್ಸು ಕವಿತೆ ಕಡೆ ಹೊರಳುತ್ತೆ. ಅವನಿಗೆ ಭಾಳ ದೊಡ್ಡ ಹೆಸರನ್ನು ತಂದುಕೊಟ್ಟದ್ದು ಅಂತಂದರೆ ಭಾಳ ದೊಡ್ಡ ಹೆಸರನ್ನು ತಂದುಕೊಟ್ಟದ್ದು 20 ಗಂಡಸರು ಮತ್ತು 1 ಹುಡುಗಿ ಎಂಬ ಕತೆ. ಜೀವನದ ಘೋರ ದುರ್ಭರ ದುಸ್ಸಹನೀಯ ಸತ್ಯವನ್ನು ಈ ಕಥೆಯಲ್ಲಿ ಗಾರ್ಕಿ ಅತ್ಯಂತ ಸುಂದರವಾಗಿ ಕಟ್ಕೊಟ್ಟಿದ್ದಾನೆ. 1899 ನಂತರ ಗಾರ್ಕಿ ಕಾದಂಬರಿ ಹಾಗೂ ನಾಟಕಗಳ ಕಡೆ ಗಮನ ಹರಿಸ್ತಾನೆ. ಕಾದಂಬರಿಗಳಲ್ಲಿ ರಷ್ಯಾದ ಜನಜೀವನದ ವಿಸ್ತೃತವಾದ ನಿರೂಪಣೆಯ ಜೊತೆ ಜೊತೆಗೆ ಜನದ ಸಮಸ್ಯೆಗಳ ನಿವಾರಣೆ ಕಡೆ ಕೂಡ ಆತ ಗಮನ ಹರಿಸಿರೋದನ್ನ ನಾವು ಕಾಣ್ಬೋದು. 1901-6 ನಡುವೆ ಗಾರ್ಕಿ ನಾಟಕಗಳ ರಚನೆಯನ್ನೇ ಪ್ರಧಾನವಾಗಿಟ್ಕೊಂಡು ಸಾಹಿತ್ಯ ಕೃಷಿಯನ್ನು ನಡೆಸ್ತಾನೆ. ಎಗಾರ್ ಬುಲ್ಚಫ್ ಮತ್ತು ಕೆಲವು ಅನ್ನೋವಂಥ ಕೃತಿ, ದೋಸ್ಟಿಗಾಯೋ ಮತ್ತು ಕೆಲವು ಎಂಬ ನಾಟಕಗಳು ಈ ರಾಜಕೀಯ ವಾತಾವರಣವನ್ನು ಆಶ್ರಯಿಸಿ ವ್ಯಕ್ತಿ ಮತ್ತು ಸಮಾಜದ ಸಂಬಂಧಗಳನ್ನು ಕುರಿತ ವಿವೇಚನೆಯನ್ನು ಆ ನಾಟಕಗಳಲ್ಲಿ ಮಾಡ್ತಾರೆ. ಶತ್ರುಗಳು ನಾಟಕ
ಮಾಲೀಕನಿಗೂ ಕಾರ್ಮಿಕರಿಗೂ ನಡುವೆ ನಡೆಯುವ ವರ್ಗ ವೈಷಮ್ಯದ ಒಂದು ಸೂಕ್ಷ್ಮ ನಿರೂಪಣೆಯನ್ನು ಅಲ್ಲಿ ಕಾಣ್ತೇವೆ. 1899 ಸುಮಾರಿಗೆ ಗಾರ್ಕಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಕ್ಷವನ್ನು ಸೇರ್ತಾನೆ. ವಿದೇಶಗಳಲ್ಲಿ ಆತನಿಗಿದ್ದ ಒಂದು ಖ್ಯಾತಿಯಿಂದಾಗಿ ಪಕ್ಷದಲ್ಲಿ ಬಹುಬೇಗನೆ ಪ್ರಮುಖವಾದ ಸ್ಥಾನ ಆತನಿಗೆ ಲಭಿಸುತ್ತೆ. 1905 ಪಕ್ಷದ ಪತ್ರಿಕೆಯೊಂದರ ಸಂಪಾದಕನಾಗಿ ಜಾರ್ ದೊರೆಗಳ ವಿರುದ್ಧ ಚಳವಳಿಯನ್ನು ನಡೆಸ್ತಾನೆ. ಇದು ಮಾಸ್ಕೋ ನಗರದ ದಂಗೆಗೆ ಕೂಡ ಕಾರಣ ಆಗುತ್ತೆ. ದಂಗೆ ವಿಫಲವಾಗಿ ಆತ ಜೈಲುವಾಸವನ್ನು ಅನುಭವಿಸಬೇಕಾಗುತ್ತೆ. 1906 ಹೊರಬಂದ ಗಾರ್ಕಿ ವಿದೇಶಗಳಲ್ಲಿ ಜಾರ್ ದೊರೆಯ ವಿರುದ್ಧದ ಚಳವಳಿ ನಡೆಸಲಿಕ್ಕೆ ಕಾರಣನಾಗ್ತಾನೆ. ಇದರಿಂದ ಗಾರ್ಕಿ ತನ್ನ ದೇಶವನ್ನು ತೊರಿಬೇಕಾಗುತ್ತೆ. ಆನಂತರ ಕೆಪ್ರಿ ಎಂಬಲ್ಲಿ ನೆಲೆಸ್ತಾನೆ. ಅಲ್ಲೂ ಕೂಡ ಆತ ಅಲ್ಲಿನ ಮೂಲ ನಿವಾಸಿಗಳ ಜೊತೆಗೆ ಸಖ್ಯವನ್ನು ಬೆಳೆಸ್ತಾನೆ. ಅಲ್ಲಿಯೇ ಲೆನಿನ್ನ ಸ್ನೇಹ ಕೂಡ ಗಾರ್ಕಿಗೆ ಅಲ್ಲಿಗೆ ಲಭಿಸಿದ್ದು. 1907 ಲೆನಿನ್ ಲಂಡನ್ನಲ್ಲಿ ಗಾರ್ಕಿಯನ್ನು ಕಂಡು ಹೇಳ್ತಾನೆ, ನೋಡಪ್ಪ ಕಾದಂಬರಿಯನ್ನು ಬೇಗ ಮುಗಿಸು, ಈ ಕ್ರಾಂತಿಯ ಆಂದೋಲನ ತಿಳುವಳಿಕೆ ಇಲ್ಲದೇನೆ ಧುಮುಕಿ ಹುಚ್ಚಾಬಟ್ಟೆ ಮಾಡೋ ಎಷ್ಟೋ ಮಂದಿಗೆ ಇದರಿಂದ ಪ್ರಯೋಜನ ಆಗುತ್ತೆ ಅಂತ ಹೇಳಿದ್ನಂತೆ ಲೆನಿನ್ ಗಾರ್ಕಿ. 1905 ಕ್ರಾಂತಿ ವಿಫಲವಾದ ಕಾಲ. ಸ್ವತಃ ಹೋರಾಟಗಾರನಾದ ಗಾರ್ಕಿ ಕಾದಂಬರಿಯ ಕೆಲವು ಅಧ್ಯಾಯಗಳನ್ನು ಕೂಡ ಅಷ್ಟೊತ್ತಿಗಾಗಲೇ ಬರೆದಿದ್ದ. ವಿದೇಶದಲ್ಲಿದ್ದ ಗಾರ್ಕಿಗೆ ಅಶುಭ ವಾರ್ತೆ ಬರಲಿಕ್ಕೆ ಶುರುವಾಯಿತು. ಕ್ರಾಂತಿಯ ರುಚಿಯನ್ನು ನೋಡಿ ಕೈ ಸುಟ್ಟುಕೊಂಡಿದ್ದ ಅನೇಕರು ಗಾರ್ಕಿಯ ಬಳಿ ಬಂದು ನಮ್ಮನ್ನು ಹುರಿದುಂಬಿಸಿಬಿಟ್ಟು ನೀವು ಕಷ್ಟದಲ್ಲಿ ಬಿಟ್ಟು ಈಗ ತಪ್ಪಿಸ್ಕೊಂಡಿದೀಯಲ್ಲ ಎಂಬಂತೆ ತುಂಬ ಕೆಟ್ಟದಾಗ ಅವನ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಅವರೆಲ್ಲರೂ ಕೂಗು ಒಂದೇ, ಸರ್ವನಾಶವಾಯಿತು, ನಮ್ಮನ್ನವರು ನೆಲಸ ಮಾಡಿದ್ದಾರೆ, ಧ್ವಂಸ ಮಾಡಿದ್ದಾರೆ, ಆಂದೋಲನದಲ್ಲಿದ್ದ ಪ್ರತಿಯೊಬ್ಬರೂ ಗಡಿಪಾರಾಗಿದ್ದಾರೆ, ಇಲ್ಲ ಬಂಧನವಾಗಿದೆ. ಈ ಮರುಕದಿಂದ ಗಾರ್ಕಿ ಈ ಮಾತುಗಳಿಗೆ ಕಿವಿಗೊಟ್ಟಂಗೆ ಕಾಣುತ್ತೆ. ಅಂಥದ್ದೊಂದು ಮನಸ್ಥಿತಿಯಲ್ಲಿ ಗಾರ್ಕಿ ಮದರ್ ಎಂಬ ಕಾದಂಬರಿಯನ್ನು ರಚನೆ ಮಾಡಿದ್ದು ಎಂಬುದನ್ನು ನಾವು ನೆನಪಿಸ್ಕೊಳ್ಬೇಕು. ಜಗತ್ತಿನ ಅಳಿವು ಉಳಿವು ನಾಗರಿಕತೆ ಅವಲಂಬಿಸಿರೋದು ಸೋವಿಯತ್ ರಷ್ಯಾವನ್ನು, ಇಂತಹ ನಾಡಿನ ನಿರ್ಮಾಣಕ್ಕೆ ಕಾರಣರಾದವರನ್ನೇ ಗಾರ್ಕಿ ಕೂಡ ತನ್ನ ಕೃತಿಯಲ್ಲಿ ಚಿತ್ರಿಸಿದ್ದಾನೆ. ಗಾರ್ಕಿ ತನ್ನ ಕಾದಂಬರಿಗಳನ್ನು ಬರೀತಲೇ ಇದ್ದ, ಆದರೆ ಅವುಗಳ ಖ್ಯಾತಿ ರಷ್ಯಾ ದೇಶದಲ್ಲಿ ಕಡಿಮೆ ಆಗ್ತಾ ಬಂತು. ಗಾರ್ಕಿಯ ಕಾಲ ಇನ್ನೇನು ಮುಗ್ದೇ ಹೋಯಿತು ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಮಹಾಯುದ್ಧ ಸಂಭವಿಸುತ್ತೆ, ಗಾರ್ಕಿ ತನ್ನ ದೇಶಕ್ಕೆ ಮರಳ್ತಾನೆ. ಆಗ ಲೆಟೋಪಿಕ್ ಎಂಬ ಒಂದು ಮಾಸಪತ್ರಿಕೆಯನ್ನು ಸ್ಥಾಪನೆ ಮಾಡಿ ಅದರ ಸ್ಥಾಪಕನಾಗ್ತಾನೆ. ಗಾರ್ಕಿ ಯುದ್ಧದಲ್ಲಿ ಭಾಗವಹಿಸೋದಿಲ್ಲ, ಫ್ರಾನ್ಸಿನ ರೊಮೆನ್ ರೋಲಾನಂತೆ ಈತ ಕೂಡ ಯುದ್ಧ ವಿರೋಧಿಯಾಗಿದ್ದನು. 1913-15 ಎರಡು ವರ್ಷಗಳಲ್ಲಿ ಆತ್ಮಕಥನವನ್ನು ಕೂಡ ಆತ ಬರೆದು ಇಡೀ ಜಗತ್ತಿನ ಸಾಹಿತ್ಯದಲ್ಲಿ ತನ್ನ ಸ್ಥಾನವನ್ನು ಆತ ಸೃಷ್ಟಿಸಿಕೊಳ್ತಾನೆ. 1917 ಮಹಾ ಕ್ರಾಂತಿ ಸಂಭವಿಸಲು ಗಾರ್ಕಿ ಬೋಲ್ವಿಷ್ಕರ್ನ ಜೊತೆಗೇರಿ ಅಂದರೆ ಬೋಲ್ ಶೆವಿಕ್ಕರ್ನ ಜೊತೆಗೂಡ್ತಾನೆ. ಗಾರ್ಕಿಯ ಖ್ಯಾತಿಗೆ ಧಕ್ಕೆ ತಗಲಿದರೂ ಕೂಡ ಸಂಸ್ಕೃತಿಯ ಪ್ರವಾದಿಯಾಗಿ ಅವನು ಮಾಡಿದ ಕೆಲಸವನ್ನು ಜನ ಗೌರವಿಸ್ಲಿಕ್ಕೆ ಶುರು ಮಾಡ್ತಾರೆ. ವಿದ್ಯೆ ಮತ್ತು ಸಂಸ್ಕೃತಿಗಳ ಸಾರ್ವತ್ರಿಕ ಪ್ರಸರಣದಲ್ಲಿಯೇ ಗಾರ್ಕಿ ರಷ್ಯಾದ ಭವಿಷ್ಯವನ್ನು ಕಾಣ್ತಾ ಇದ್ದ. ಬದುಕಿನ ಕೊನೆ ದಿನಗಳಲ್ಲಿ 1922 ರಷ್ಯಾವನ್ನು ಬಿಟ್ಟು ಜರ್ಮನಿಯ ಕೆಲ ದಿವಸ ಕಳೀತಾನೆ. ಸಾವೆಂಟೋ ಎಂಬಲ್ಲಿ ನೆಲೆಸ್ತಾನೆ. 1928 ರಷ್ಯಾಕ್ಕೆ ಮತ್ತೆ ಆಗಮಿಸಿದಾಗ ಗಾರ್ಕಿಗೆ ಅಭೂತಪೂರ್ವವಾದ ಸ್ವಾಗತ ದೊರೆಯುತ್ತೆ. 1936 ಗಾರ್ಕಿ ನಿಧನವಂತ. ಇನ್ನು ಗಾರ್ಕಿಯ ಕೆಲವು ಪ್ರಮುಖ ಕೃತಿಗಳನ್ನು ನಾವು ಪರಿಚಯ ಮಾಡಿಕೊಳ್ಳೋಣ. ಆತನ ಕಥೆಗಳು ಅಂದರೆ ಸಣ್ಣ ಕಥೆಗಳು, ಅವುಗಳ ಸಂಕಲನಗಳನ್ನು ಗಮನಿಸೋದರೆ ಮುಖ್ಯವಾಗಿ 4 ಸಂಕಲನಗಳನ್ನು ನಾವು ನೆನಪಿಸ್ಕೊಳ್ಬೋದು. ಮಕರ ಚೂದ್ರ, ಓಲ್ಡ್ ಜರ್ಗಿಲ್, ಚಲ್ಕಾಶ್, ಕೊನ್ವಾಲ್ವೋ, ಮಾಲ್ವಾ, 26 ಮೆನ್ ಆ್ಯಂಡ್ ಗರ್ಲ್.
ನಂತರ ಆತನ ಕೆಲವು ಪ್ರಮುಖ ಕಾದಂಬರಿಗಳನ್ನು ನೋಡೋದಾದರೆ ವರ್ಮೈ ಕಪಾವೆಲ್, ಹೋಮ ಗಾರ್ಡ್ವೆಲ್, ತ್ರೀ ಆಫ್ ದೆಮ್, ದಿ ಮದರ್, ದಿ ಲೈಫ್ ಆಫ್ ಯೂಸ್ಲೆಸ್ ಮ್ಯಾನ್, ಎ ಕನ್ಫ್ಯೂಷನ್, ಒಕುರುವಾ ಸಿಟಿ, ಇವಿಷ್ಟು ಈತನ ಕೆಲವು ಪ್ರಮುಖ ಕಾದಂಬರಿಗಳು. ಇನ್ನು ಕೆಲವು ನಾಟಕಗಳನ್ನು, ಈತನ ಪ್ರಮುಖ ನಾಟಕಗಳನ್ನು ನೋಡೋದಾದರೆ ಮೊದಲನೇದು ದಿ ಪ್ಲಿಸ್ಟೈನ್ಸ್, ದಿ ಲೋಯರ್ ಡೆಪ್ಸ್, ಸಮ್ಮರ್ ಫೋಕ್, ಚಿಲ್ಡ್ರನ್ ಆಫ್ ದಿ ಸನ್, ಎನಿಮೀಸ್, ಇವು ಈತನ ಪ್ರಮುಖ ನಾಟಕಗಳು. ಕೆಲವು ಕೃತಿಗಳು ಈತ ಕನ್ನಡಕ್ಕೆ ಅನುವಾದ ಆಗಿರೋದನ್ನು ಕೂಡ ತಾವು ಗಮನಿಸ್ಬೋದು. ಕವನ ಸಂಕಲನ ದಿ ಸಾಂಗ್ ಆಫ್ ದಿ ಸ್ಟಾರ್ಮಿ ಪೆಟ್ರಲ್ ಅನ್ನೋದು ಈತನ ಒಂದು ಕವನ ಸಂಕಲನ. ಆತ್ಮಕಥನ ಈತನದು ಮೊದಲನೇ ಭಾಗ ಮೈ ಚೈಲ್ಡ್ಹುಡ್ ಪಾರ್ಟ್ ಒನ್ 1913-14 ಬಂದದ್ದು. ಇನ್ ದಿ ವರ್ಲ್ಡ್ ಪಾರ್ಟ್ ಸೆಕೆಂಡದು 1916. ಮೈ ಯೂನಿವರ್ಸಿಟೀಸ್ ಪಾರ್ಟ್ 3 1923 ಬಂದದ್ದು. ಇದಲ್ಲದೇ ಇತರ ಅನೇಕ ಗದ್ಯ ಬರಹಗಳನ್ನು ಕೂಡ ಈತ ಪ್ರಕಟ ಮಾಡಿದ್ದಾನೆ. ಅದರಲ್ಲಿ ಚಲ್ಪೈನ್ 1917, ಅನ್ಟೈಮ್ಲಿ ಥಾಟ್ಸ್ 1918, ಮೈ ರೀಕಲೆಕ್ಷನ್ ಆಫ್ ಟಾಲ್ಸ್ಟಾಯ್ 1919, ವಿ ಎಲ್ ಲೆನಿನ್ 1931, ಆ್ಯಂಡ್ ಲಿಟ್ರರಿ ಪಾರ್ಟ್ರೈಟ್ಸ್ 1935. ಇವು ಈತನ ಇತರ ಪ್ರಮುಖ ಗದ್ಯ ಬರಹಗಳು. ಇದು ಮ್ಯಾಕ್ಸಿಮ್ ಗಾರ್ಕಿಯ ಒಂದು ಭಾವಚಿತ್ರ 1869 1936 ಈತನ ಅವಧಿ. ಇಲ್ಲಿ ಕೆಳಭಾಗದಲ್ಲಿರೋದು ಗಾರ್ಕಿಯ ಸಹಿ. ಇದು ಆತನ ಸಹಿ ಹೇಗಿತ್ತು ಅನ್ನೋದನ್ನು ತಾವು ಗಮನಿಸ್ಬೋದು. ಇದು ಮಾರ್ಕಿಯ ಮ್ಯಾಕ್ಸಿಮ್ ಗಾರ್ಕಿಯ ಒಂದು ಭಾವಚಿತ್ರ ಮತ್ತು ಆತನ ಸಹಿ. ಮ್ಯಾಕ್ಸಿಮ್ ಗಾರ್ಕಿ ಅನೇಕ ಭಾಷೆಗಳಿಗೆ ಇದು ಭಾಷಾಂತರ ಆಗಿರೋಂಥದ್ದು. ಇಂಗ್ಲೀಷು, ಕನ್ನಡ, ಇತರ ಭಾಷೆಗಳಿಗೆ ಇದು ಅನುವಾದ ಆಗಿದೆ. ಅದರಲ್ಲಿ ಕೆಲವು ಕೃತಿಗಳನ್ನು ಮಾತ್ರ ನಾವಿಲ್ಲಿ ನೋಡ್ಬೋದು. ರಷ್ಯನ್ ಭಾಷೆಯಲ್ಲಿರ್ತಕ್ಕಂಥ ಕೃತಿಯ ಪುಸ್ತಕದ ಒಂದು ಮುಖಪುಟ ಇದೆ. ಅನಂತರ ಮದರ್ ಮ್ಯಾಕ್ಸಿಮ್ ಗಾರ್ಕಿ, ಅದು ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥ ಕೃತಿ. ಅನಂತರ ಇದನ್ನು ಕನ್ನಡಕ್ಕೆ ನಿರಂಜನ ಅವರು ತಂದಿದ್ದಾರೆ. ಮ್ಯಾಕ್ಸಿಮ್ ಗೋರ್ಕಿ, ಗಾರ್ಕಿ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಉಚ್ಚಾರಣೆ ಮಾಡ್ತಾರೆ. ಅದೇ ಮ್ಯಾಕ್ಸಿಮ್ ಗಾರ್ಕಿ ಅಂತಲೂ ಹೇಳ್ತಾರೆ. ಮ್ಯಾಕ್ಸಿಮ್ ಗೋರ್ಕಿ ಈಗಲೂ ಅದರ ಉಚ್ಚಾರಣೆಯನ್ನು ಕೂಡ ಮಾಡ್ತಾರೆ. ಇದನ್ನು ನಿರಂಜನ ಅವರು ತಾಯಿ ಎಂಬ ಒಂದು ಹೆಸರಿನಲ್ಲಿ ಇದನ್ನು ಕನ್ನಡಕ್ಕೆ ಅನುವಾದವನ್ನು ಮಾಡಿದ್ದಾರೆ. ಮ್ಯಾಕ್ಸಿಮ್ ಗಾರ್ಕಿ 1906 ಮದರ್ ಅಂದರೆ ತಾಯಿ ಕಾದಂಬರಿಯನ್ನು ಬರೀತಾನೆ. 1907 ಅದರ ಇಂಗ್ಲೀಷ್ ಭಾಷಾಂತರ ಪ್ರಕಟವಾಗುತ್ತೆ. 1921 ಯುರೋಪಿನ ಎಲ್ಲ ಭಾಷೆಗಳಿಗೂ ಅನುವಾದಗೊಳ್ಳುತ್ತೆ. ಭಾರತೀಯ ಭಾಷೆಗಳಲ್ಲೂ ಇದು ಅನುವಾದಗೊಂಡಿದೆ. ಕನ್ನಡಕ್ಕೆ 1954 ನಿರಂಜನರು ಇದನ್ನು ಅನುವಾದಿಸ್ತಾರೆ. ರಷ್ಯಾದ ಚಲನಚಿತ್ರ ನಿರ್ದೇಶಕ ಈಜನ್ಸ್ಟೀನ್ ತಾಯಿ ಕಾದಂಬರಿಯನ್ನು ಆಧರಿಸಿ ಸಿನಿಮಾ ಕೂಡ ನಿರ್ದೇಶನ ಮಾಡಿದ್ದಾನೆ. ತಾಯಿ ಕಾದಂಬರಿ ಒಬ್ಬ ಕುಡುಕ ಗಂಡನಿಂದ ಅಪಾರ ಕಷ್ಟಗಳನ್ನು ಅನುಭವಿಸಿ ನೊಂದು ಕೊನೆಗೆ ಅವನನ್ನು ಕಳ್ಕೊಂಡು ಒಬ್ಬ ತಾಯಿಯ ಒಂದು ಸುಪ್ತ ಚೇತನ ಒಂದು ಜಾಗೃತಗೊಂಡಂತಹ ಒಂದು ವಿಶಿಷ್ಟ ಸಂಗತಿ ಎಂದನ್ನು ಆಧರಿಸಿ ಕಾದಂಬರಿ ಚಿತ್ರಿಸಲ್ಪಟ್ಟಿದೆ. ತಾಯಿಯ ಜೀವನ ಸರ್ವಸ್ವೂ ಆದ ಅವಳ ಒಬ್ಬನೇ ಮಗ ಕ್ರಾಂತಿಯ ನಾಯಕನಾಗ್ತಾನೆ. ಅವನನ್ನು ಜೈಲಿಗೆ ಹಾಕ್ತಾರೆ. ಆಗ ತಾಯಿ ತನ್ನ ಮಗ ಮಾಡ್ತಾ ಇದ್ದ ಎಲ್ಲ ಕ್ರಾಂತಿಯ ಕೆಲಸಗಳನ್ನು ನಿರ್ವಹಿಸ್ತಾಳೆ. ತನ್ನ ಅಸಹಾಯಕತನ್ನೆಲ್ಲ ಮರ್ತವಳು ಸಿಂಹಿಣಿ ಅಂತಾಗ್ತಾಳೆ. ಕೊನೆಗೆ ರಷ್ಯಾದ ಮೊಹನ್ಮತಿಗೆ ತನ್ನ ಮತ್ತು ತನ್ನ ಮಗನ ಆತ್ಮಗಳನ್ನು ಅಮೂಲ್ಯ ಬಲಿದಾನವಾಗಿ ಒಪ್ಪಿಸ್ತಾಳೆ. ಗಾರ್ಕಿ ಈ ಕಾದಂಬರಿಯಲ್ಲಿ ಜನತೆ ಜಾಗೃತಗೊಳ್ಳದ ಹೊರತು ಅದಕ್ಕೆ ಮುಕ್ತಿ ಇಲ್ಲ ಅಂತ, ದರ್ಪ ದಬ್ಬಾಳಿಕೆಗಳನ್ನು ನಿರ್ಭೀತಿಯಿಂದ ಎದುರಿಸಿದ ಹೊರತು ಏಳಿಗೆ ಇಲ್ಲ ಅನ್ನೋದನ್ನು ಘಂಟಾಘೋಷವಾಗಿ ಸಾರ್ತಾನೆ.
ಗಾರ್ಕಿಯ ಜೀವನ ಸೇವೆಯ ಆದರ್ಶವನ್ನೆಲ್ಲ ಆತ ಈ ಮಾತುಗಳಲ್ಲಿ ಅಡಗಿಸಿ ಇಡೀ ಜಗತ್ತನ್ನೇ ಒಂದು ಅಧಿಕಾರವಾಣಿಯಿಂದ ಆತ ಎಚ್ಚರಗೊಳಿಸೋದನ್ನು ನಾವು ಇಲ್ಲಿ ಕಾಣ್ಬೋದು. ಈ ಕಾದಂಬರಿಯ ವಸ್ತು ವಿಶ್ಲೇಷಣೆಗೆ ಪ್ರವೇಶ ಮಾಡೋದಕ್ಕೂ ಮೊದಲು ಆ ರಚನೆಯಾದ ಸಂದರ್ಭದ ಒಂದು ಐತಿಹಾಸಿಕ ಒಂದು ಹಿನ್ನೆಲೆಯನ್ನು ಇಟ್ಟುಕೊಂಡು ಕೆಲವನ್ನು ನಾವು ತಿಳಿಯೋಣ. ರಷ್ಯಾದ ಆಧುನಿಕ ಚರಿತ್ರೆಯಲ್ಲಿ ನಡೆದ ಭಾಳ ದೊಡ್ಡ ಒಂದು ವಿಪ್ಲವದ ಕಾಲ ಅಂದರೆ 19ನೇ ಶತಮಾನದಲ್ಲಿ ವಿಶ್ವದ ಮಹಾನ್ ಬರಹಗಾರರಾದಂತಹ ಟಾಲ್ಸ್ಟಾಯ್, ದಾಸ್ತೋವ್ಸ್ಕಿ ಇವರು ರಷ್ಯಾ ದೇಶದ ಚರಿತ್ರೆ ಮಾತ್ರವಲ್ಲ ಇಡೀ ರಷ್ಯಾದ ಆತ್ಮವನ್ನೇ ತಮ್ಮೆಲ್ಲ ಬರಹದಲ್ಲಿ ತೆರೆದಿಟ್ಟಂತಹ ಮಹಾನ್ ಲೇಖಕರು. ಈ ಜಾರ್ ದೊರೆಗಳು ನಿರಂಕುಶ ಪ್ರಭುಗಳಾಗಿರ್ತಾರೆ. ಅವರ ಒಂದು ನಿರಂತರ ಆಳ್ವಿಕೆಯಲ್ಲಿ ರಷ್ಯಾ ಜರ್ಜರಿತವಾಗಿ ಸೋತು ಹೋಗಿರುತ್ತೆ. ಅಪಾರವಾದ ಸಂಪತ್ತು ಹಾಗೂ ಯುರೋಪಿನ ಅನುಕರಣೆಯಾಗಿರ್ತಕ್ಕಂತಹ ನಾಗರಿಕತೆಯನ್ನೇ ನೆಚ್ಚಿಕೊಂಡಿದ್ದಂತಹ ಒಂದು ಬಲಾಢ್ಯ ಶ್ರೀಮಂತ ವರ್ಗ ಹಾಗೂ ಜೀತದಾಳುಗಳಾಗಿದ್ದಂತಹ ಶೋಷಿತರಾಗಿದ್ದ ರೈತರು ಮತ್ತು ಅಸಮಾನವಾಗಿ ತಲೆ ಎತ್ತಿದ್ದಂತಹ ಈ ಕೈಗಾರಿಕೀಕರಣದಿಂದ ಹುಟ್ಟಿಕೊಂಡ ಕಾರ್ಮಿಕ ವರ್ಗ ಈ ಇದರಲ್ಲಿ ದೇಶ ಹಂಚಿ ಹೋಗಿತ್ತು. ಒಂದು ಕಡೆ ಅಪಾರವಾದ ಸಂಪತ್ತು ಮತ್ತು ಯುರೋಪಿನ ನಾಗರಿಕತೆಯನ್ನು ನಂಬಿಕೊಂಡಿದ್ದಂತಹ ಅತ್ಯಂತ ಪ್ರಬಲ ಶ್ರೀಮಂತ ವರ್ಗ, ಅದನ್ನು ಬಿಟ್ಟರೆ ಜೀತದಾಳು ಶೋಷಿತರಾಗಿದ್ದ ರೈತರು ಮತ್ತು ಕಾರ್ಮಿಕರು. ಜಾರ ದೊರೆಗಳ ಒಂದು ಸರ್ವಾಧಿಕಾರ ಮತ್ತು ಅವರ ಒಂದು ಹಿಂಬಾಲಕರ ಹಿಂಸೆಯ ಪ್ರವೃತ್ತಿಯನ್ನು ಎದುರಿಸಿ ಪ್ರತಿಭಟನೆಗಳು ಕೂಡ ನಡೀತಾ ಇತ್ತು. ಒಂದು ಕಡೆ ಹಿಂಸೆ ಮೂಲಕ ಶೋಷಣೆಯ ಅಥವಾ ಅಂದರೆ ಶೋಷಕ ವ್ಯವಸ್ಥೆಯನ್ನು ನಾಶ ಮಾಡ್ತೀವಿ ಅಂತ ನಂಬಿದಂಥ ಉಗ್ರ ಕ್ರಾಂತಿಕಾರಿಗಳದ್ದು ಒಂದು ಗುಂಪು ಹಿಂಸೆ ಮೂಲಕ. ಇನ್ನೊಂದು ಕಡೆ ಪರಿವರ್ತನೆಯ ಕನಸು ಕಾಣ್ತಾ ಇದ್ದಂತಹ ಸಮಾಜವಾದಿಗಳು. ಇವರ ಮಧ್ಯೆ ಚರ್ಚಿನಿಂದ ಅಂದರೆ ರಷ್ಯಾದ ಚರ್ಚಿನಿಂದ ಬಹಿಷ್ಕೃತನಾಗಿ ತಂದೆಯಾದ ಧಾರ್ಮಿಕ ಸ್ವರೂಪದ ಮತ್ತು ತೀವ್ರ ಸಮಾಜವಾದಿ ಧೋರಣೆಗಳುಳ್ಳ ಸಿದ್ಧಾಂತಗಳಿಂದ ಬರೆದು ತನ್ನಷ್ಟು ತಾನು ಬದುಕ್ತಾ ಇದ್ದಂಥ ಲಿಯೋ ಟಾಲ್ಸ್ಟಾಯ್ ವ್ಯವಸ್ಥೆಯ ವಿರೋಧದ ಬಹಳ ದೊಡ್ಡ ಒಂದು ಪರಿಚಿತವಾದ ಪ್ರತಿನಿಧಿಯಾಗಿ ಕಾಣ್ತಾ ಇದ್ದ. ಇಡೀ ರಷ್ಯಾದ ಒಂದು ಜನಮಾನಸ ಒಂದು ಬದಲಾವಣೆಯ ಒಂದು ಸಂದಿಗ್ಧವಾದ ನಿರೀಕ್ಷೆ, ಒಂದು ಗೊಂದಲ, ಒಂದು ಆಶಾವಾದದಲ್ಲಿ ಕೂಡ ಇತ್ತು. ಅಂದರೆ ಇಡೀ ಜನರಲ್ಲಿ ಏನೋ ಒಂದು ಬದಲಾವಣೆ ಆಗುತ್ತೆ ಅನ್ನೋ ಒಂದು ಸಂದಿಗ್ಧದ ನಿರೀಕ್ಷೆಗಳು, ಗೊಂದಲಗಳು, ಮತ್ತೊಂದು ಆಶಾವಾದ ಕೂಡ ಇತ್ತು. ಆದರೆ ಎಲ್ಲ ತರ್ಕಬದ್ಧ ನಿರೀಕ್ಷೆಗಳನ್ನು ಸುಳ್ಳಾಗಿಸೋ ಹಾಗೆ ಈ ಜಮೀನ್ದಾರಿ ಮತ್ತು ಅರೆ ವಾಸಿ ಕೈಗಾರಿಕೀಕರಣ ಇದೆಯಲ್ಲ, ಇದರ ವಿಚಿತ್ರ ರೀತಿ ಆ ಹಿಂದುಳಿದ ದೇಶವಾದ ರಷ್ಯಾದಲ್ಲಿ ಕೂಡ ಒಂದು ಕಮ್ಯುನಿಸ್ಟ್ ಕ್ರಾಂತಿ ಕೂಡ ಅಲ್ಲಿ ನಡೆಯುತ್ತೆ. 1917ರಲ್ಲಿ ಇದರ ಪೂರ್ವಭಾವಿಯಾಗಿ ಅನೇಕ ಸಂಘಟಿತ ಹೋರಾಟಗಳು ವರ್ಗ ಹೋರಾಟ ಹಾಗೂ ಸಮಾನತೆಯ ಸಿದ್ಧಾಂತಗಳ ಆಧಾರದ ಮೇಲೆ ನಡೀತಾ ಇದ್ದವು. ಇಂಥ ಹೋರಾಟ ಒಂದು ನಿಜ್ನಿಗೊರೊದ್ನ ಸೊರ್ಮೋವೋನಲ್ಲಿ 1902ರಲ್ಲಿ ನಡೆಯುತ್ತೆ. ಪ್ಯೂತರ್ ಜೊಲೊಮೋವಾ ಎನ್ನುವವನು ಈ ಮೇ ದಿನದ ಒಂದು ದಿವಸ ಒಂದು ಪ್ರದರ್ಶನವನ್ನು ಏರ್ಪಡಿಸಿರ್ತಾರೆ. ಅದಕ್ಕಾಗಿ ಅವನಿಗೆ ಶಿಕ್ಷೆಯನ್ನು ಕೊಡ್ತಾರೆ. ಅವನು ನಡ್ಕೊಂಡೇ ಸೈಬೀರಿಯಾಕ್ ತಲುಪ್ತಾನೆ, ಅಲ್ಲಿ ತನ್ನ ಶಿಕ್ಷೆ ಅನುಭವಿಸ್ತಾನೆ. ವಿಶೇಷ ಅಂದರೆ ಅವನ ತಾಯಿ ಅನ್ನ ಕಿರಿಲ್ಲೋವಾ ಮಗನ ಹಾಗೆ ಈ ಒಂದು ಕ್ರಾಂತಿಕಾರಿ ಸಂಘಟನೆಯಲ್ಲಿದ್ದುಕೊಂಡು ಅದಕ್ಕೆ ಸಂಬಂಧಪಟ್ಟಂತಹ ಸಾಹಿತ್ಯವನ್ನು ವೇಷ ಮರೆಸಿಕೊಂಡು ಎಲ್ಲ ಜನರಿಗೆ ತಲುಪಿಸ್ತಿರ್ತಾಳೆ. ಅಂದರೆ ಮ್ಯಾಕ್ಸಿಮ್ ಗಾರ್ಕಿಯ ಕಾದಂಬರಿಯಲ್ಲಿ ಬರುವ ತಾಯಿ ಏನಿದ್ದಾಳಲ್ಲ ಪೆಲಗೆಯ ನಿಲೋವ್ನ, ಅವಳಿಗೆ ಮೂಲ ಪ್ರೇರಣೆಯೇ ಈ ಅನ್ನ ಕಿರಿಲ್ಲೋವಾ ಎಂಬಾಕೆ. ಈ ಗೋರ್ಕಿಯ ತಾಯಿ ವಿಶ್ವದ ಹಲವಾರು ಹೋರಾಟಗಳಿಗೆ ಒಂದು ರೀತಿ ತಾಯಿಯಾಗಿ ಪ್ರಸಿದ್ಧಳಾಗ್ತಾಳೆ. ಹಾಗಾಗಿ ನಾವು ಈ ಕಾದಂಬರಿ ಪ್ರವೇಶಕ್ಕೂ ಮುನ್ನ 1900ರಲ್ಲಿ ನಡೆದಂತಹ
ಒಂದು ಹೋರಾಟ ನೆನ್ಸ್ಕೊಂಡು ಮಾಡ್ಕೊಳ್ಬೇಕು. ಅನಂತರದಲ್ಲಿ ಪ್ಯೋತರ್ ಝೊಲೋಮೋವ ಎನ್ನುವ ಅವನು ಈ ಮೇ ಪ್ರದರ್ಶನ ಮೇ ಡೇಯ ಒಂದಿನ ಪ್ರದರ್ಶನವನ್ನು ಏರ್ಪಡಿಸುತ್ತಾನೆ, ಅದನ್ನು ನಿರ್ಬಂಧಿಸಿ ಅವನಿಗೆ ಶಿಕ್ಷೆ ವಿಧಿಸ್ತಾರೆ. ಆಮೇಲೆ ಅವನು ಸೈಬೀರಿಯಕ್ಕೆ ನಡ್ಕೊಂಡೆ ಕಾಲ್ನಡಿಗೆಯಲ್ಲಿ ಹೋಗಿ ಶಿಕ್ಷೆ ಅನುಭವಿಸ್ತಾನೆ. ಈ ಪ್ಯೋತೋರ್ ಝೊಲೋಮೋವ ಮತ್ತು ಅವನ ತಾಯಿ ಅನ್ನ ಕಿರಿಲ್ಲೋವ ಈ ಎರಡು ಪಾತ್ರಗಳೇ ಈ ಮ್ಯಾಕ್ಸಿಮ್ ಗಾರ್ಕಿಯ ಕಾದಂಬರಿಗೆ ಮೂಲ ಪ್ರೇರಣೆಯಾದ ತಾಯಿ ಪೆಲಿಗೆಯ ನಿಲೋವ್ನ ಮತ್ತು ಅವನ ಮಗ ಪಾವೆಲ್ ಅನ್ನ ಅಂತ. ಇದು ಈ ಕಾದಂಬರಿ ಒಂದು ಹಿನ್ನೆಲೆ ಇಟ್ಕೊಳ್ಳೋಣ. ಈಗ ಕೆಲವು ಪಾತ್ರಗಳನ್ನು ಪರಿಚಯ ಮಾಡಿಕೊಳ್ಳೋಣ, ಆಮೇಲೆ ಕಾದಂಬರಿ ವಸ್ತುವಿಗೆ ಹೋಗೋಣ. ಕೆಲವು ಪಾತ್ರಗಳನ್ನು ಅಷ್ಟೇ ನಾವಿಲ್ಲಿ ತಿಳ್ಕೊಳ್ಳೋಣ, ಯಾಕಂದರೆ ಕಾದಂಬರಿಯಲ್ಲಿ ಸಾಕಷ್ಟು ಪಾತ್ರಗಳು ಬರ್ತವೆ. ಮೊದಲನೇದು ಪೆಲಗೆಯ ನಿಲೋವ್ನ. ಇದು ಕಾದಂಬರಿಯ ಒಂದು ಕೇಂದ್ರ ಪಾತ್ರ, ಒಂದು ರೀತಿ ನಾಯಕ ಪಾತ್ರ ಅಂತ ಹೇಳ್ಬೋದು. ಅಂದರೆ ಇಡೀ ಕಾದಂಬರಿಯ ಹೀರೋ ಪೆಲಗೆಯ ನಿಲೋವ್ನ. ಈ ಪೆಲಗೆಯ ನಿಲೋವ್ನನ್ನ ಕಾದಂಬರಿಯಲ್ಲಿ ತಾಯಿ ಅಂತಲೇ ಕರೆಯಲಾಗಿದೆ ಇಡೀ ಕಾದಂಬರಿ ಉದ್ದಕ್ಕೂ. ಕಾದಂಬರಿಯ ಶೀರ್ಷಿಕೆ ಕೂಡ ಅದೇ. ಅಷ್ಟೇ ಏಕೆ, ಜಗತ್ತಿನ ಎಲ್ಲ ಚಳವಳಿ ಹೋರಾಟಗಳ ತಾಯಿಯಾಗಿ ಅವಳು ಚಿತ್ರಿತ ಆಗಿದ್ದಾಳೆ. ಹೆಣ್ಣು ಅತ್ಯಂತ ಮಾನವೀಯ ಗುಣವುಳ್ಳವಳು ಮತ್ತು ಎಲ್ಲ ಚಳುವಳಿಗೆ ಮೂಲ ಕಾರಣ ಆಕೆ ಎಂಬುದನ್ನ ಈ ಕಾದಂಬರಿಯ ತಾಯಿ ನಿದರ್ಶನವಾಗಿದ್ದಾಳೆ. ಎಲ್ಲ ಕಾಮ್ರೇಡ್ಗಳ ತಾಯಿ ಆಕೆ, ಅಂದರೆ ಸಂಗಾತಿಗಳ ತಾಯಿ. ತಾಯಿಯ ಮನೆ ಅಂದರೆ ಅವಳು ವಾಸವಾಗಿದ್ದ ಒಂದು ಪುಟ್ಟ ಮನೆ ಇಡೀ ಕ್ರಾಂತಿಕಾರಿ ಚಟುವಟಿಕೆಗಳ ಕೇಂದ್ರವಾಗುತ್ತೆ. ತಾಯಿ ಕ್ರಾಂತಿಕಾರಿ ಸಂಗಾತಿಗಳಿಗೆಲ್ಲರಿಗೂ ತಾಯಿ ಆಗ್ತಾಳೆ. ಒಂದು ಸಿದ್ಧಾಂತವನ್ನು ಮೀರಿ ನಿಂತ ಮಾನವೀಯತೆಯುಳ್ಳ ಸ್ನೇಹ ಸಂಬಂಧದ ಬಾಂಧವ್ಯ ಅವರೆಲ್ಲರನ್ನೂ ಒಂದುಗೂಡಿಸುತ್ತೆ. ಇಡೀ ಕಾದಂಬರಿಯ ಕೇಂದ್ರ ಪಾತ್ರವಾದ ತಾಯಿ ತನ್ನ ಸುತ್ತಮುತ್ತಲು ನಡೀತಾ ಇದ್ದ ಎಲ್ಲ ವಿದ್ಯಮಾನಗಳಿಗೆ ಸಾಕ್ಷಿಯಾಗ್ತಾಳೆ ಮತ್ತು ಅದರಲ್ಲಿ ಭಾಗಿಯೂ ಕೂಡ ಆಗಿರ್ತಕ್ಕಂಥ ಒಂದು ಪಾತ್ರ. ಮೊದಲು ಅಪಾರ ದೈವ ಭಕ್ತಳಾಗಿದ್ದವಳು, ಮತ್ತು ಈ ಸಂಗಾತಿಗಳ ನಡೆಯನ್ನು ಕೂಡ ನೈತಿಕ ನೆಲೆಯಲ್ಲೇ ಇವಳು ಪರಿಶೀಲನೆ ಮಾಡ್ತಾಳೆ. ಸದಾ ಒಳಿತನ್ನೇ ಕುರಿತು ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಆಮೇಲೆ ಬರ್ಬರ್ತಾ ಆಕೆ ಪ್ರಾರ್ಥನೆ ಕಡಿಮೆ ಆಗುತ್ತೆ. ಅಂದರೆ ಒಂದು ರೀತಿ ಪ್ರಾರ್ಥನೆಯಿಂದ ಹೋರಾಟಕ್ಕೆ ಪರಿವರ್ತನೆಯಾದಂತಹ ಒಂದು ಪಾತ್ರಕ್ಕೆ ಈ ಕಾದಂಬರಿಯ ತಾಯಿ ಒಳ್ಳೆ ನಿದರ್ಶನ. ಈಕೆ ಮಧ್ಯಮ ವಯಸ್ಸಿನ ಮಹಿಳೆ, ಆಕೆ ತರುಣ ತರುಣಿಯರ ಜೊತೆಗೆ ಮಧ್ಯವಯಸ್ಕ ಪುರುಷ ಮಹಿಳೆಯರ ಜೊತೆ ಹಾಗೂ ಕಾರ್ಮಿಕರೊಡನೆ ಇರಿಸಿಕೊಂಡಿರ್ತಕ್ಕಂಥ ಸಂಬಂಧ ಇದೆಯಲ್ಲ, ಅದು ಮನುಷ್ಯ ಸಂಬಂಧದ ಅನೇಕ ಆಯಾಮಗಳನ್ನು ಕೂಡ ಅದು ನಮಗೆ ತೋರಿಸುತ್ತೆ. ಪೆಲಗೆಯ ನಿಲೋವಳ ಜೀವನದ ಬಹಳ ಮುಖ್ಯ ಅವಧಿಯನ್ನು ಕತ್ತಲೆಯಲ್ಲೇ ಕಳೆದಂಥವು. ತನ್ನ ಗಂಡನ ನಿರಂತರ ಕ್ರೌರ್ಯಕ್ಕೆ ತುತ್ತಾಗಿ ನಲುಗಿ ಜೀವನ ಪ್ರೀತಿಯನ್ನೇ ಕಳ್ಕೊಂಡಂಥವು. ಗಂಡನ ಸಾವಿನ ನಂತರ ವಿಧವಿಯಾದ ಈ ತಾಯಿ ತನ್ನ ಸುತ್ತ ನಡೀತಾ ಇದ್ದಂತಹ ಹೊಸ ಬೆಳಕಿನೆಡೆಗೆ ಬದಲಾವಣೆಯನ್ನು, ಅಂದರೆ ಬೆಳಕಿನೆಡೆಯ ಆ ಬದಲಾವಣೆಯನ್ನು ಕಂಡು ಅಚ್ಚರಿ ಆತಂಕದಿಂದಲೇ ನೋಡಿದವಳು. ಅವಳು ಮನೆಗೆ ಬರ್ತಾ ಇದ್ದ ಸಂಗಾತಿಗಳನ್ನೆಲ್ಲ ಗೌರವದಿಂದ ಕಂಡವಳು. ತನ್ನ ಪರಿಸರ ತನ್ನ ಮೂಲಕ ಹೊಸ ಜಗತ್ತಿನ ಬೆಳಕನ್ನು ಕಾಣುವ ಮಹಾ ಹೋರಾಟದಲ್ಲಿ ತನ್ನನ್ನೇ ಸಂಪೂರ್ಣವಾಗಿ ತೊಡಿಸಿಕೊಂಡವಳು. ತನ್ನ ಮಗ ಚಳವಳಿಯ ನೇತಾರನಾಗಿ ಹೊರಹೊಮ್ಮಿದಾಗ ಅವಳು ಪಾಲ್ಗೊಳ್ತಾಳೆ. ಮತ್ತೆ ಮಗ ಪಾವೆಲ್ ಬಂಧನದಲ್ಲಿದ್ದಾಗ ಸಂಪೂರ್ಣವಾಗಿ ತಾನೇ ಆ ಚಳವಳಿಯನ್ನು ಮುನ್ನಡೆಸ್ತಾಳೆ. ನೆರೆಹೊರೆಯವರಲ್ಲಿ ಜಾಗೃತಿ ಮೂಡಿಸ್ತಾಳೆ. ಕ್ರಾಂತಿ ಸಾಹಿತ್ಯದ ಕರಪತ್ರಗಳನ್ನು ಕಾರ್ಖಾನೆ ಒಳಗೊಯ್ದು ಗೌಪ್ಯವಾಗಿ ಹಂಚ್ತಾಳೆ. ಹಳ್ಳಿಗಳಿಗೆ ತೆರಳಿ ಅಲ್ಲಿ ರೈತರಿಗೆ ಕರಪತ್ರಗಳನ್ನು ಹಂಚ್ತಾಳೆ. ಪೊಲೀಸರು ತನ್ನ ಕೊಲ್ತಾರೆ ಅನ್ನೋದು ಲೆಕ್ಕವಿಲ್ಲದೇನೆ ಪಾವೆಲ್ ನ್ಯಾಯಾಲಯದ ಸಭಾಂಗಣದಲ್ಲಿ ಮಾಡಿದ ಭಾಷಣದ ಪ್ರತಿಗಳನ್ನು ಹಂಚ್ಲಿಕ್ಕೆ ತೆರಳ್ತಾಳೆ. ಹೀಗೆ ಸಂಪೂರ್ಣವಾಗಿ ತನ್ನ ಕ್ರಾಂತಿಯಲ್ಲಿ ತೊಡಗಿಸಿಕೊಂಡಂಥ ಒಂದು ಮುಖ್ಯ ಪಾತ್ರ ಕಾದಂಬರಿದು ತಾಯಿ. ನಂತರದ್ದು ಪಾವೆಲ್. ಇದು ಕಾದಂಬರಿಯ ಮತ್ತೊಂದು ಪ್ರಮುಖ ಪಾತ್ರ. ಇದು ಕ್ರಾಂತಿಯ ಮುಂದಾಳು.
ಪೆಲಗೇಯ ನಿಲೋವ್ನ ಏನು ತಾಯಿ ಅಂತ ಏನು ಕರಿತೇವೆ, ಪೆಲಗೇಯ ನಿಲೋವ್ನ ಆ ಪೆಲಗೇಯ ನಿಲೋವ್ನಳ ಮಗ ಪಾವೆಲ್. ಕಾದಂಬರಿ ಆರಂಭದಲ್ಲಿ ಈತ ಬಹಳ ಪುಕ್ಕಲು ಸ್ವಭಾವದವನು. ತನ್ನ ತಂದೆಯನ್ನು ಕಂಡು ತುಂಬ ಹೆದರ್ತಿದ್ದ. ಪ್ರತಿದಿನ ತನ್ನ ತಾಯಿಯನ್ನು ಕುಡಿದು ಬಂದು ಹೊಡಿತಾ ಇದ್ದ, ಅಪ್ಪನನ್ನು ಗಮನಿಸ್ತಾ ಇದ್ದ, ಆದರೆ ಏನನ್ನು ಪ್ರತಿಕ್ರಿಯೆ ನೀಡ್ತಾ ಇರಲಿಲ್ಲ. ಒಮ್ಮೆ ಇವನನ್ನು ಹಿಡಿದು ಎಳಿಲಿಕ್ಕೆ ಅಪ್ಪ ಬಂದಾಗ ಸುತ್ತಿಗೆ ಹಿಡ್ಕೊಂಡು ಪ್ರತಿಭಟನೆ ಮಾಡ್ತಾನೆ. ಅಲ್ಲಿಂದ ಅವನು ಬದುಕಿದ 3 ವರ್ಷಗಳವರೆಗೂ ಅಪ್ಪನ ಮುಖ ಎತ್ತಿ ನೋಡೋದಿಲ್ಲ, ಅಪ್ಪ ಇವನು ನೋಡೋದಿಲ್ಲ. ಅಪ್ಪನ ಸಾವಿನ ನಂತರ ಕಾರ್ಖಾನೆ ಸೇರ್ಕೊಳ್ತಾನೆ, ಮನೆ ಯಜಮಾನ ಆಗ್ತಾನೆ, ಆರಂಭದಲ್ಲಿ ತಂದೆಯಂತೆ ಕುಡಿದು ಬರ್ತಾನೆ. ಅನಂತರ ಸಂಗಾತಿಗಳ ಸಹವಾಸದಿಂದ ಅವನು ಸಂಪೂರ್ಣ ಬದಲಾಗ್ತಾನೆ. ಕಮ್ಯುನಿಸ್ಟ್ ಸಂಪರ್ಕದಿಂದಾಗಿ ಸಮಾಜದಲ್ಲಿ ಒಂದು ನಿಜವಾದ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯವಿರೋದು ಶ್ರಮಿಕ ವರ್ಗಕ್ಕೆ ಅಂತ ಭಾವಿಸಿ ಅವನು ವಿವಿಧ ಅಭ್ಯಾಸ ಕೂಟಗಳಲ್ಲಿ ಭಾಗಿಯಾಗ್ತಾನೆ. ಪಾರ ಪುಸ್ತಕಗಳನ್ನು ಓದಿ ಗಂಭೀರವಾಗಿ ಚಿಂತನೆ ಮಾಡಲಿಕ್ಕೆ ತೊಡಗ್ತಾನೆ. ಇದು ತಾಯಿಗೆ ಆಶ್ಚರ್ಯ ಆತಂಕ ಉಂಟು ಮಾಡುತ್ತೆ, ಯಾಕಂದರೆ ಇವನು ಎಲ್ಲಿ ಸನ್ಯಾಸಿಯಾಗಿಬಿಡ್ತಾನೋ ಅಂತ. ಸಮಾನ ಮನಸ್ಕ ಸಮಾಜವಾದಿ ಹೋರಾಟಗಾರರು ಕೊನೆಗೆ ಪಾವೆಲ್ನ ಮನೆಯಲ್ಲಿ ಸೇರಿ ಚರ್ಚೆ ಅಭ್ಯಾಸ ಹೋರಾಟದ ನಡೆಗಳನ್ನು ಯೋಜಿಸ್ಲಿಕ್ಕೆ ಶುರು ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಆಂದ್ರೆ, ನಿಕೋಲಾಯ್, ನತಾಶಾ, ಪ್ಯೋದ್ಯೂ, ಸಾಶಾ ಮೊದಲಾದ ಗೆಳೆಯ ಗೆಳತಿಯರು ನಿರಂತರವಾಗಿ ಇವನ ಮನೆಗೆ ಬರ್ತಿರ್ತಾರೆ. ಅಪಾರವಾದ ರಾಜಕೀಯ ಪ್ರಜ್ಞೆಯಿಂದ ಕೂಡಿದ ಪಾವೆಲ್ ಮತ್ತು ಅವನ ಸಂಗಡಿಗರ ಬಗ್ಗೆ ತಾಯಿಗೆ ಸಮಾಧಾನದ ವಿಷಯ ಅಂದರೆ ಅವರು ಯಾರು ದುಶ್ಚಟಗಳ ದಾಸರಲ್ಲ, ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ದವರಲ್ಲ. ಮತ್ತೊಂದು, ಪಾವೆಲ್ ಸ್ತ್ರೀಯರನ್ನು ಬಹಳ ವಿಶೇಷವಾಗಿ ಗೌರವಿಸ್ತಾ ಇದ್ದ. ಅವನು ಸಾಶಾಳನ್ನು ಪ್ರೀತಿಸ್ತಾ ಇದ್ದ, ಆದರೆ ಅದನ್ನು ಬಹಿರಂಗವಾಗಿ ಅವನು ವ್ಯಕ್ತಪಡಿಸ್ಲಿಲ್ಲ. ಯಾಕಂದರೆ ಪಾವೆಲ್ಗೆ ಪ್ರೀತಿಗಿಂತ ಅಂತಿಮ ಗುರಿ ಮುಖ್ಯ ಅಂತ ಭಾವಿಸ್ತಿದ್ದಂಥವನು. ಪಾವೆಲ್ ಮುಗ್ಧ ಜನರಲ್ಲಿ ಜಾಗೃತಿ ಮೂಡಿಸೋದ್ರ ಜೊತೆಗೆ ಸಮಾಜ ಸುಧಾರಣೆಗಾಗಿ ಅವರನ್ನು ಸಕ್ರಿಯ ಹೋರಾಟದಲ್ಲಿ ತೊಡಗಿಸಿಕೊಳ್ಳುವಂತೆ ಮಾರ್ಪಾಟು ಮಾಡ್ತಾ ಇದ್ದ. ಪಾವೆಲ್ ಮತ್ತು ಅವನ ಸಂಗಡಿಗರು ತಾಯಿಯ ನೆರವಿನೊಂದಿಗೆ ತನ್ನ ಆಲೋಚನೆಗಳನ್ನು ಕಾರ್ಯರೂಪಕ್ಕೆ ತರಲಿಕ್ಕೂ ಯತ್ನಿಸ್ತಿದ್ದನು. ಇನ್ನು ಕೆಲವು ಪ್ರಮುಖ ಸ್ತ್ರೀ ಪಾತ್ರಗಳನ್ನು ನೋಡೋಣ. ನತಾಶಾ, ಸಾಶಾ, ಲುದ್ಮಿಲಾ, ಸೋಫಿ. ಕಾದಂಬರಿಯಲ್ಲಿ ಬರುವ ಧೈರ್ಯ ಮತ್ತು ಸಾಹಸಿ ಮಹಿಳಾ ಪಾತ್ರಗಳಲ್ಲಿ ಮುಖ್ಯವಾದವುಗಳು. ನತಾಶಾ ಮತ್ತು ಸಾಶಾ ಇಬ್ಬರು ಶ್ರೀಮಂತ ಕುಟುಂಬಕ್ಕೆ ಸೇರಿದವರು. ನತಾಶಾ ತಂದೆ ಶ್ರೀಮಂತ ಉದ್ಯಮಿಯಾಗಿದ್ದವು, ಅಪಾರ ಆಸ್ತಿ ಹೊಂದಿತ್ತು. ಅಪ್ಪನ ಶ್ರೀಮಂತಿಕೆಯನ್ನು ತೊರೆದು ಶಿಕ್ಷಕಿಯಾಗಿ ಮತ್ತು ಸಕ್ರಿಯ ಹೋರಾಟಗಾರಳಾಗಿ ತನ್ನನ್ನು ಗುರುತಿಸಿಕೊಂಡಂಥವಳು. ಇನ್ನು ಸಾಶಾ, ಆಕೆಯ ತಂದೆ ಕೂಡ ಜಮೀನ್ದಾರ ಮತ್ತು ಹಳ್ಳಿಯ ಮುಖ್ಯಸ್ಥನಾದಂಥವನು. ನತಾಶಾ ಮತ್ತು ಸಾಶಾ ಇಬ್ಬರು ನೆಮ್ಮದಿಯಾಗಿ ಅವರಿರುವ ಆರ್ಥಿಕ ಸ್ಥಿತಿಯಲ್ಲಿ ಜೀವನ ಮಾಡಬಹುದಾಗಿತ್ತು. ಆದಾಗ್ಯೂ ಕೂಡ ಅವರು ಸಮಾಜವಾದಿಯ ಸಮಾಜ ನಿರ್ಮಾಣ ಮಾಡಲಿಕ್ಕಾಗಿ ಹೋರಾಟಕ್ಕೆ ಧುಮುಕಿದಂಥವರು, ಅದಕ್ಕೋಸ್ಕರ ಚಳುವಳಿಯನ್ನು ಸೇರಿದಂಥವರು. ಸಾಶಾ ಪಾವೆಲ್ನನ್ನು ಪ್ರೀತಿಸ್ತಿದ್ದಳಾದರೂ ಕೂಡ ಆಕೆಗೆ ಹೋರಾಟ ಕೂಡ ಮುಖ್ಯ ಗುರಿಯಾಗಿತ್ತು. ಆಕೆ ಒಮ್ಮೆ ಜೈಲಿನಲ್ಲಿ ಬಂಧಿಯಾಗಿರ್ತಾಳೆ. ತನಗೆ ಅವಮಾನ ಆಯಿತು ಅಂತ ವಾರಗಟ್ಟಲೆ ಉಪವಾಸ ಇದ್ದು ಅವರಿಂದ ಕ್ಷಮೆಯನ್ನು ಅವರು ಯಾಚಿಸ್ಕೊಳ್ತಾಳೆ. ಇನ್ನು ಲುದ್ಮಿಲಾ ಕೂಡ ಅಂಥದ್ದೇ ಸಾಹಸಿ ಮಹಿಳೆ. ಅವಳು ಪಾವೆಲ್ನ ಭಾಷಣವನ್ನು ಗೌಪ್ಯವಾಗಿ ಮುದ್ರಿಸೋದು, ಅದರ ಪ್ರತಿಗಳನ್ನು ರೈಲು ನಿಲ್ದಾಣದಲ್ಲಿ ವಿತರಣೆ ಮಾಡುವ ಸಾಹಸವನ್ನು ಮಾಡಿದಂಥವಳು ಲುದ್ಮಿಲಾ. ನಿಕೋಲಾಯ್ ಇವಾನೋವಿಚ್ನ ಅಕ್ಕ ಅಂದರೆ ವಿಧವೆ ಸೋಫಿಯಾ ಕೂಡ ಈ ಆಂದೋಲನದಲ್ಲಿ ಇದ್ದಂಥವಳು. ಸೋಫಿಯಾ ತನ್ನ ಬಾಲ್ಯದ ಮಕ್ಕಳಾಟವನ್ನು ವಿವರಿಸುವ ಹಾಗೆ ತನ್ನ ಕ್ರಾಂತಿಯ ಕೆಲಸವನ್ನು ತಾಯಿಗೆ ಹೇಳ್ತಿರ್ತಾಳೆ. ಅವಳು ತಮಗೆ ತೃಪ್ತಿ ಕೊಡೋ ಒಂದು ಜೀವನ ನಾವು ಅನುಭವಿಸ್ತಿರ್ತೇವೆ, ಆ ತೃಪ್ತಿ ಇದೆ, ಇದಕ್ಕಿಂತ ಹೆಚ್ಚಿನದೇನು ಬೇಕು ಅಂತ ಸೋಫಿಯಾ ಪದೇ ಪದೇ ಹೇಳ್ತಿರ್ತಾಳೆ. ಇದಿಷ್ಟು ಕೆಲವು ಮುಖ್ಯ ಪಾತ್ರಗಳು. ಇನ್ನು ಇದರ ಕಥಾ ವಸ್ತು ವಿನ್ಯಾಸವನ್ನು ನೋಡೋಣ. ಮ್ಯಾಕ್ಸಿಮ್ ಗಾರ್ಕಿಯ ತಾಯಿ ಪೆಲಗೇಯ ನಿಲೋವ್ನ, ಆಕೆ ಈ ಕಾರ್ಖಾನೆಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದ ಒಬ್ಬ ಕ್ರೂರಿ ಸ್ವಾರ್ಥಿ ಕುಡುಕ ಕಾರ್ಮಿಕ ಮಿಹಯಿಲ್ ಒಲಾಸೋವ್ನ ಹೆಂಡತಿ. ಮಿಹಯಿಲ್ ಉಲಾಸೋವ್ನ ಹೆಂಡತಿ
ಅವನ ಜೀವನವೇ ಅವನನ್ನು ಮೃಗವನ್ನಾಗಿ ಮಾರ್ಪಾಟು ಮಾಡಿತ್ತು. ನಿರ್ಭೀತ, ನಿರ್ದಯ, ಅಮಾನುಷವಾದವನು ಅಂತೇಳಿ ಇತರ ಕೂಲಿಗಳೆಲ್ಲ ಅವನನ್ನು ದೂರ ಇಟ್ಟಿರ್ತಾರೆ. ಮದುವೆಯಾದ ಆರಂಭದಿಂದಲೂ ಪೆಲೆಗೆಯ ನಿಲೋಲನನ್ನು ಪ್ರತಿನಿತ್ಯ ಹಿಂಸೆ ಕೊಡ್ತಿರ್ತಾಳೆ, ಕಿರುಕುಳವನ್ನು ನೀಡ್ತಿರ್ತಾಳೆ. ಅದರಿಂದ ಆಕೆಗೆ ಜೀವನ ಸುಖವನ್ನೇ ಮರೆತು ಬಿಟ್ಟಿದ್ಲು ಅವಳು. ಅವಳ ಏಕೈಕ ಮಗ ಪಾವೆಲ್, ಅವನು 14ನೇ ವರ್ಷದ ವಯಸ್ಸಿರುವಾಗ ಒಮ್ಮೆ ಈ ವ್ಲಾಸೋವ್ ಅವನು ಕೂದಲು ಹಿಡಿದು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆಗ ಪಾವೆಲ್ ಒಂದು ದೊಡ್ಡ ಸುತ್ತಿಗೆ ಎತ್ಕೊಂಡು ನನ್ನನ್ನು ಮುಟ್ಟಬೇಡ ಅಂತ ಅಪ್ಪನಿಗೆ ಗದರಿಸ್ತಾನ. ಆಗ ವ್ಲಾಸೋವ್ ಕೋಪಗೊಂಡು ಹೆಂಡತಿಗೆ ಇನ್ನು ನನ್ನನ್ನು ಹಣ ಕೇಳಬೇಡ, ನಿನ್ನ ಮಗನೇ ನಿನಗೆ ಅನ್ನ ಹಾಕ್ತಾನೆ ಅಂತ ಹೇಳ್ತಾನೆ. ಅಲ್ಲಿಂದ ಅವನು ಬದುಕಿರುವ 3 ವರ್ಷಗಳವರೆಗೂ ಕೂಡ ಮಗನನ್ನು ಕಣ್ಣೆತ್ತಿ ನೋಡಲಿಲ್ಲ, ಮನೆಗೆ ಬಿಡಿಗಾಸು ಕೊಡಲಿಲ್ಲ. ಹೀಗೆ ಕೊನೆಗೆ 4-5 ದಿನ ನರಳಿದ ಉಲಾಝೋ ಸತ್ತು ಹೋಗ್ತಾನೆ. ಮಗ ಪಾವೆಲ್ ಮನೆಯ ಯಜಮಾನ ಆಗ್ತಾನೆ. ಪಾವೆಲ್ ಕೂಡ ಒಂದಿನ ಕುಡಿದು ಬಂದು ಗಲಾಟೆ ಮಾಡ್ತಾನೆ. ತಾಯಿ ಪೆಲೆಗೆಯ ನಿಲೋವ್ನ ಕುಡಿಬಾರ್ದು ಪಾಶ, ಪ್ರೀತಿಯಿಂದ ಪಾಶ ಅಂತ ಹೇಳ್ತಾಳೆ, ಕುಡಿಬಾರ್ದು ಪಾಶ ಅಂತ ಹೇಳ್ತಾಳೆ. ಅದಕ್ಕೆ ಪಾವೆಲ್ ಯಾಕೆ ನನ್ನ ಪ್ರಾಯದವ್ರು ಕುಡಿಯೋದಿಲ್ವೇ ಅಂತ ಪ್ರತಿಕ್ರಿಯಿಸ್ತಾನ. ಹೀಗೆ ದಿನಕ್ಕೆ ಕಳೆದಂತೆ ಪಾವೆಲ್ ಕುಡಿದು ಬಂದಂತ ಕಾಣೋದಿಲ್ಲ. ಆದರೆ ರಾತ್ರಿ ತಡವಾಗಿ ಬರೋದು ಶುರುವಾಗುತ್ತೆ. ಮತ್ತೆ ಇದಕ್ಕಿದ್ದಂತೆ ಪಾವೆಲ್ ಬಹಳ ಗಂಭೀರವಾಗಿ ಇರಕ್ಕೆ ಶುರು ಮಾಡ್ತಾನ. ಮಾತು ಕಡಿಮೆ ಆಯಿತು. ಆಮೇಲೆ ತಾಯಿಯನ್ನ ಬಹುವಚನದಿಂದ ಕರೀಲಿಕ್ಕೆ ಶುರು ಮಾಡ್ತಾನ, ನೀವು ಅಂತ ಕರೀಲಿಕ್ಕೆ ಶುರು ಮಾಡ್ತಾನ. ಗೌರವದಿಂದ ತಾಯಿ ಅಂತಲೂ ಕರೀತಾನ. ಮತ್ತೆ ಕೆಲವೊಮ್ಮೆ ಬಹಳ ಸಲುಗೆಯಿಂದ ಅಮ್ಮ ರಾತ್ರಿ ಬರುವಾಗ ಸ್ವಲ್ಪ ತಡವಾಗುತ್ತೆ, ಗಾಬರಿ ಆಗ್ಬೇಡ ಅಂತ ಹೇಳಿ ಹೋಗ್ಲಿಕ್ಕೆ ಶುರು ಮಾಡ್ತಾನೆ. ಇದು ತಾಯಿಗೆ ಬಹಳ ಸಂತೋಷ ತರುತ್ತೆ, ಯಾಕಂದ್ರೆ ಮಗನ ಈ ಬದಲಾವಣೆಗಳನ್ನು ಕಂಡು ಅವಳಿಗೆ ಒಂದು ರೀತಿ ಏನೋ ಅಸಮಾಧಾನ, ತೃಪ್ತಿ ಶುರು ಆಗುತ್ತೆ. ಯಾಕಂದ್ರೆ ಇವನೇನು ಸನ್ಯಾಸಿ ಹಂಗೆ ಆಗ್ಬಿಡ್ತಾನೋ ಏನೋ ಅಂತ. ನಡುವೆ ಅವನು ಸ್ವಲ್ಪ ದಿನ ಸಮಯದ ನಂತರ ಪಾವೆಲ್ ಏನೇನೋ ಪುಸ್ತಕಗಳನ್ನು ತಂದು ಓದಕ್ಕೆ ಶುರು ಮಾಡ್ತಾನೆ ಮನೆಯಲ್ಲಿ. ತಾಯಿ ಯಾವಾಗಲೂ ಓದ್ತಾ ಇರೋದು ಏನು ಅಂತ ಕೇಳಿದಾಗ, ನಾನು ಓದ್ತಾ ಇರೋದೆಲ್ಲ ತುಂಬ ಗೌಪ್ಯವಾಗಿ ಮುದ್ರಣ ಆಗಿರೋ ಅಂಥ ಪುಸ್ತಕಗಳು, ಇವು ಯಾರು ನೋಡಬಾರ್ದು, ಗೊತ್ತಾದರೆ ಪೊಲೀಸ್ನವರು ಬಂಧಿಸ್ತಾರೆ, ನನ್ನನ್ನು ಜೈಲಿಗೆ ಹಾಕ್ತಾರೆ ಅಂತ ಹೇಳ್ತಾರೆ. ಆದರೆ ನಾವು ಈ ಪುಸ್ತಕಗಳನ್ನು ಓದಲೇಬೇಕು, ಯಾಕಂದರೆ ಇದರಲ್ಲಿ ಸತ್ಯ ಇದೆ ಅಂತ ಹೇಳ್ತಾರೆ. ತಾಯಿಗೆ ಭಯ ಶುರುವಾಗುತ್ತೆ. ಪಾವೆಲ್ ತಾಯಿಗೆ ವಿವರಿಸ್ತಾ ಹೋಗ್ತಾನೆ. ಅವನು ಇಳಿ ವಯಸ್ಸಿನಲ್ಲಿ ತಾಯಿ ನಿಲೋವ್ನ ಸತ್ಯ ಕ್ರಾಂತಿಯ ಮೂಲ ಮಂತ್ರವನ್ನು ಕೇಳಿ ತಿಳ್ಕೊಳ್ತಾನೆ. ಹೊಸ ಹಾದಿಯನ್ನು ತುಳಿಯತೊಡಗಿದ್ದ ಮಗ ಪಾವೆಲ್ ತಾಯಿಗೆ ಮಂತ್ರೋಪದೇಶ ಮಾಡ್ತಾನೆ. ಕ್ರಮೇಣ ಪಾವೆಲ್ ಗೆಳೆಯರನ್ನ ಮನೆ ಕರೆತರ್ಲಿಕ್ಕೆ ಶುರು ಮಾಡ್ತಾನೆ. ಮೊದಲ ದಿನ ತಾಯಿಗೆ ಹೆದರಿಕೆ ಆಗುತ್ತೆ. ಆ ದಿನ ಬಂದಿದ್ದವರನ್ನು ನೋಡಿದ್ಮೇಲೆ ಸ್ವಲ್ಪ ಹಂಚಿಕೆ ಕಡಿಮೆ ಆಯಿತು. ಈಗ ಬಂದ ಗೆಳೆಯರಲ್ಲಿ ಮೊದಲಿಗಿನ ಒಂದು ಹೋಹೋಲ್, ಇವಳನ್ನ ನಿಲೋನ ಪ್ರೀತಿಯಿಂದ ಅಂದ್ರೆಯ ಒನಿ ಒನಿಮೋವಿಚ್ ಅಂದ್ರೆ ಅಂತಲೂ, ಮತ್ತೆ ಕೆಲವೊಮ್ಮೆ ಆಂದ್ರೂಷ್ ಅಂತಲೂ ಕರೀತಾ ಇದ್ದಾರೆ. ಅಂದ್ರೇ ಅಂತ ನೆನ್ಪಿಟ್ಕೊಂಡು ಸಾಕು. ಈ ಅಂದ್ರೆ ಪಾವೆಲ್ನ ಮನೆಗೆ ಬಂದ ಅವನ ಗೆಳೆಯರಲ್ಲಿ ಮೊದಲನೇ ಅವನು. ಈತ ತುಂಬಾ ಹಾಸ್ಯಗಾರ, ರಸಿಕ ಕೂಡ. ಈತ ಬಂದವನೇ ತಾಯಿಯನ್ನ ಅಂದ್ರೆ ಪಾವೆಲ್ನ ಅಮ್ಮನನ್ನು ಕೇಳ್ತಾನೆ, ನಿನ್ನ ಹಣೆಯಲ್ಲಿ ಗಾಯ ಮಾಡಿದವರು ಯಾರು ಅಂತ. ಆಕೆಗೆ ಸಿಟ್ಟು ಬರುತ್ತೆ, ನಿನಗೇನು ಅದರಿಂದ ಅಂತ ಹೇಳ್ತಾಳೆ. ದುಡಿಕ್ ಮಾತಾಡ್ಬಿಡ್ತಾಳು. ಅದಕ್ಕೆ ಅವನು ಬಹಳ ಸಮಾಧಾನ ಹೇಳ್ತಾನೆ, ಸಿಟ್ಟು ಯಾಕೆ ತಾಯಿ, ನನ್ನ ಸಾಕು ತಾಯಿಯ ಹಣೆ ಮೇಲೂ ಇಂಥದ್ದೇ ಗಾಯ ಇದೆ, ಅದು ಅವಳು ಗಂಡ ಮಾಡಿದ್ದು ಅಂತ ಹೇಳ್ತಾನೆ. ಆಗ ತಾಯಿ ನಾಚಿಕೊಂಡು ನಗ್ತಾಳೆ. ಅವನು ಹೃದಯ ತೆರೆದು ಮಾತಾಡ್ತಾನೆ. ಆನಂತರ ಮತ್ತೋರ್ವ ಗೆಳತಿ ನತಾಶಾ ಉಸಿಲಿನಿ ಎಂಬಾತನ ಮಗಳಿವಳು. ಮೂರನೆಯವನು ನಿಕೋಲಾಯ್ ವೆಸೂಶ್ಚಿಕೋವ್, ಈತ ಹಳೆಯ ಒಬ್ಬ ಕಳ್ಳ ದನಿಲೋನ ಅಂತ, ಅವನ ಮಗ. ತಾಯಿಗೆ ಬೇಸರ ಆಗುತ್ತೆ, ಯಾಕಂದ್ರೆ ಇವನು ಅವರ ಹಿನ್ನೆಲೆ ನಾನು ತಿಳ್ಕೊಂಡಾಗ. ನಂತರ ಬಂದವನು ಪ್ಯದ್ಯೂರ್ ಅಂತ, ಪ್ಯದ್ಯೂರ್ ಮ್ಯಾಝಿನ್ನ ಅಂತ. ಈತ ಹಳೆಯ ಕಾರ್ಖಾನೆಯೊಂದರಲ್ಲಿದ್ದ ಹಳೆಯ ಕೂಲಿಗಾರ ಸಿಜೋರ್ನ ಸೋದರ ಸಂಬಂಧಿ. ಮತ್ತೊಬ್ಬಳು ಸಾಶಾ ಅಂತ, ತೆಳ್ಳನೆಯ ಎತ್ತರದ ಹುಡುಗಿ ಇವರು. ನೋಡಿ, ಇಷ್ಟು ಜನ ಇವರು ಮನೆಗೆ ದಿನ ಒಬ್ಬರಾದ್ಮೇಲೆ ಒಬ್ಬರು ಬರ್ಲಿಕ್ಕೆ ಶುರು ಮಾಡ್ತಾರೆ. ಮೊದಲು ಬಂದವನು ಆಂದ್ರೇ ಅನ್ನುವಂಥವ್ರು ಬರ್ತಾನೆ. ಅನಂತರ
ನತಾಶಾ ಬರ್ತಾಳೆ, ನಂತರ ನಿಕೋಲಾಯ್ ವೆಸೂಶ್ಚಿಕೋವ್ ಬರ್ತಾಳೆ, ಅನಂತರ ಪ್ಯೊದ್ಯೂರ್, ಆ ನಂತರದಲ್ಲಿ ಬಂದವಳು ಸಾಶ. ಈ ಎಲ್ಲ ಮಕ್ಕಳನ್ನು ತಾಯಿ ಕರುಣೆಯ ದೃಷ್ಟಿಯಿಂದ ನೋಡ್ತಾಳೆ. ಇವರೆಲ್ಲ ಸತ್ಯದ ಪ್ರಚಾರಕ್ಕೆ ಹೊರಟ ಮಕ್ಕಳು ಅಂತ ಅವಳು ತಿಳ್ಕೊಳ್ತಾಳೆ. ಇವ್ರ ನಡುವೆ ಒಂದು ರೀತಿ ಬಾಂಧವ್ಯ ಬೆಳೀತಾ ಇರುತ್ತೆ. ಆ ಬಂದವರೆಲ್ಲ ಓದ್ತಾ ಇದ್ದಾಗ ತಾಯಿ ದೂರದಲ್ಲಿ ನಿಂತು ಕಿವಿ ನಿಮಿರಿಸಿ ಕೇಳ್ತಾ ಇರ್ತಾಳೆ ಅವಳು. ಅರ್ಥವಾದಾಗ ಆಯಿತು, ಅರ್ಥ ಆಗಲಿಲ್ಲ ಅಂದರೆ ತನ್ನ ಬಾಲ್ಯವನ್ನು ನೆನಪು ಮಾಡ್ಕೊಂಡು ದುಃಖ ಪಡ್ತಾಳೆ. ಮತ್ತೆ ಮತ್ತೆ ಅಯ್ಯೋ ದೇವರೇ ಈ ಮಕ್ಕಳನ್ನೆಲ್ಲ ಕಾಪಾಡಪ್ಪ ಅಂತ ಹೇಳ್ತಿರ್ತಾಳೆ. ಈ ಮಕ್ಕಳ ಪ್ರಕಾರ ಜಗತ್ತಿನಲ್ಲಿರೋದು ಇರೋದು ಎರಡೇ ಬಗೆ ಅಂತ, ಒಂದು ಶೋಷಕರು, ಎರಡು ಶೋಷಿತರು. ತಾಯಿ ಒಂದಿನ, ಈ ವಿಚಿತ್ರ ಜನ ನೀವು, ಎಲ್ಲರೂ ನಿಮ್ಮ ಬಂಧುಗಳು ಅಮೇರಿಕನ್ನರು, ಯಹೂದ್ಯರು, ಆಸ್ಟ್ರಿಯನ್ನರು, ಎಲ್ಲರೂ ಎಲ್ಲರನ್ನು ನಿಮ್ಮ ಗೆಳೆಯರು ಅಂತೀರ, ಎಲ್ರಿಗಾಗಿ ದುಃಖಿಸ್ತೀರ, ಮತ್ತೆ ಎಲ್ರಿಗಾಗಿ ಸಂತೋಷ ಪಡ್ತೀರಾ, ಹೀಗೆ ಮನೆಯವನೇ ಆಗಿ ಹೋಗಿದ್ದ ಅಂದರೆ, ಹೌದು ತಾಯಿ ಜಗತ್ತು ನಮ್ಮದು, ಜಗತ್ತು ಶ್ರಮಿಕರಿಗಾಗಿ, ನಮಗೆ ರಾಷ್ಟ್ರ ಇಲ್ಲ, ಜಾತಿ ಇಲ್ಲ, ದುಡಿಯುವವರು ನಾವೆಲ್ಲ ಒಂದೇ ಅಂತ ಇವರೆಲ್ಲರ ಒಟ್ಟು ವಿಚಾರಧಾರೆ ಆಕೆ ಗ್ರಹಿಸ್ತಾಳೆ. ಏನೋ ಪವಿತ್ರವಾದ ಕಾರ್ಯವನ್ನು ಸಾಧನೆ ಮಾಡಲಿಕ್ಕೆ ಪಣ ತೊಟ್ಟಿರುವ ಒಂದು ರೀತಿ ವ್ರತಚಾರಿಗಳು. ಅವ್ರು ಹೇಳ್ತಾ ಇದ್ದದ್ದೆಲ್ಲ ತಾಯಿಗೆ ಅರ್ಥ ಆಗ್ತಿರಲಿಲ್ಲ, ಆದರೂ ಅನ್ಯಾಯವನ್ನು ಈ ನನ್ನ ಮಕ್ಕಳು ಎಂದಿಗೂ ಮಾಡಲ್ಲ ಅನ್ನೋ ಒಂದು ದೃಢವಾದ ನಿರ್ಧಾರದಿಂದ ಆಕೆ ಅವರನ್ನು ನಂಬಿದ್ದು, ಅವ್ರ ಜೊತೆಗೆ ಇದ್ದುಕೊಂಡು ಪ್ರೋತ್ಸಾಹ ಮಾಡ್ತಾ ಇದ್ಲು. ನೋಡಿ, ಕಾದಂಬರಿಯಲ್ಲಿ ಒಂದು ಮಹತ್ವದ ತಿರುವು ಪಡೆಯೋದು ಸಂದರ್ಭ ಅಂದರೆ, ಪಾವೆಲ್ ಮನೆಯನ್ನು ಪೊಲೀಸರು ಶೋಧ ಮಾಡ್ತಾರೆ. ಅಂದರೆ ಕಾರ್ಖಾನೆಯಲ್ಲಿ ಏನಾಗಿರುತ್ತೆ, ಕಾರ್ಖಾನೆಯ ಒಂದು ಆವರಣವನ್ನು ಸ್ವಚ್ಛ ಮಾಡಲಿಕ್ಕೆ ಪ್ರತಿಯೊಬ್ಬ ಕಾರ್ಮಿಕನಿಂದ ಒಂದಿಷ್ಟು ಕೊಪೆಕ್ ಒಂದು ಅಂದರೆ ಒಂದು ನಿರ್ದಿಷ್ಟ ಮೊತ್ತ ಹಣವನ್ನು ಅವರು ವೇತನದಿಂದ ಕಡಿತ ಮಾಡಬೇಕು ಅಂತ ತೀರ್ಮಾನ ಮಾಡಿರ್ತಾರೆ. ಅದನ್ನು ಪ್ರತಿಭಟನೆ ಮಾಡಿರ್ತಾನೆ. ಅದನ್ನು ನಾವು ಯಾಕೆ ಕೊಡಬೇಕು ಅಂತ ಪ್ರತಿಭಟನೆ ಮಾಡಿದ್ರ ಪ್ರಸಂಗಕ್ಕೆ ಪೊಲೀಸ್ನವರು ಇವ್ರ ಮನೆಗೆ ಶೋಧಕ್ಕೆ ಬಂದಿರ್ತಾರೆ. ಆಗ ಅದನ್ನು ಬಂಧಿಸ್ತಾರೆ. ತಾಯಿಗೆ ಬಹಳ ದುಃಖ ಆಗುತ್ತೆ. ಆಮೇಲೆ ಆದರೂ ಕೂಡ ಕ್ರಾಂತಿಯ ಸಾಹಿತ್ಯ ಪ್ರಕಟ ಮಾಡ್ತಿರ್ತಾರೆ. ಈಗ ಹೇಗೆ ಕಾರ್ಖಾನೆ ಒಳಗೆ ಕೊಂಡೊಯ್ಬೇಕು, ಅದನ್ನು ಕೊಂಡೊಯ್ಯರು ಯಾರು ಅಂತ ಚರ್ಚೆ ಮಾಡ್ತಾ ಇರೋ ತಾಯಿ, ನಾನೇ ಕೊಂಡೊಯ್ತೀನಿ ಅಂತ ಹೇಳ್ತಾಳೆ. ಹೇಗೆ ಕೊಂಡೊಯ್ತಾಳೆ ಅಂದರೆ, ಅಲ್ಲಿ ಕಾರ್ಮಿಕರಿಗೆ ತಿಂಡಿಯನ್ನು ಮಾರಾಟ ಮಾಡಲಿಕ್ಕೆ ಅಂದರೆ ಮಾರುವವಳಾಗಿ ಕಾರ್ಖಾನೆ ಒಳಗೆ ಒಯ್ದು ಕ್ರಾಂತಿ ಸಾಹಿತ್ಯದ ಕರಪತ್ರಗಳನ್ನೆಲ್ಲ ಜನರಿಗೆ ತಲುಪಿಸ್ತಾ ಇರ್ತಾಳೆ. ಅಂದರೆ ಇಂಥದ್ದೊಂದು ಸಾಹಸ ಕೆಲಸ ಮಾಡಿದಾಗೆಲ್ಲ ಆ ತಾಯಿಯ ಹೃದಯ ತುಂಬಿ ಬರ್ತಾ ಇರುತ್ತೆ. ಪಾವೆಲ್ ಸಾಶಾಳನ್ನು ಪ್ರೀತಿಸ್ತಾ ಇರ್ತಾ ಇರೋ ವಿಷಯ ಆಕೆಗೆ ಆ ಪಟ್ಟಣದ ಒಬ್ಬ ಕಾಮ್ರೇಡ್ ಇರ್ತಾನೆ ಇಗರ್ ಅಂತ, ಅವನಿಂದ ಗೊತ್ತಾಗುತ್ತೆ. ಆದರೆ ಕೂಡ ಅವರ ಧ್ಯೇಯ ಅಂದರೆ ನಮ್ಮ ಧ್ಯೇಯ ಸಾಧನೆಗೆ ಅಡ್ಡಿಯಾಗಬಾರ್ದು ಅಂತ ಸಾಶಾ ಮತ್ತು ಪಾವೆಲ್ ಯಾವತ್ತೂ ಮದುವೆ ಪ್ರಸ್ತಾಪನೆ ಎತ್ತಿರಲಿಲ್ಲ. ಅವರು ತಾಯಿ ನಿಧಾನಕ್ಕೆ ಓದಲಿಕ್ಕೆ ಕಲೀಲಿಕ್ಕೆ ಶುರು ಮಾಡ್ತಾಳೆ. ಅಷ್ಟರೊಳಗೆ ಪಾವೆಲ್ ಜೈಲಿನಿಂದ ಬಿಡುಗಡೆಯಾಗಿ ಬರ್ತಾನೆ. ಹಳ್ಳಿಯಲ್ಲಿ ರೈತ ರೀಬಿನ್ ಅಂತ ಬಂದು ಇವ್ರ ಬಳಗವನ್ನು ಸೇರ್ತಾನೆ. ಯಾರಾದರೂ ನಿಲೋನಾಳನ್ನು ನೀನು ಚಳುವಳಿಯಲ್ಲಿ ಸೇರಿದ್ದೀಯಾ ಅಂದರೆ ಈಕೆಗೆ ಒಂದು ಹೆಮ್ಮೆ, ಹೌದು ನಾನು ಆ ಚಳುವಳಿಯಲ್ಲಿ ಇದ್ದೀನಿ ಅಂತ ಹೇಳ್ತಿರ್ತಾರೆ. ಕಾದಂಬರಿಯಲ್ಲಿ ಬರೋ ಇನ್ನೊಂದು ಬಹಳ ಮಹತ್ವದ ಪ್ರಸಂಗ ಅಂದರೆ ಮೇ ದಿನಾಚರಣೆ. ಅದರ ಸಿದ್ಧತೆಗಳೆಲ್ಲ ನಡೆದಿದ್ದಾವೆ. ಒಂದು ಕೆಂಪು ಬಾವುಟ ಅಂದರೆ ರಕ್ತಧ್ವಜವನ್ನು ಎತ್ತಿಡಿಬೇಕು. ಆ ಕೆಂಪು ಬಾವುಟವನ್ನು ಎತ್ತಿಡಿಯೋದಂದ್ರೆ ನೀವು ಸೆರೆಮನೆಗೆ ಹೋಗಿ ತಯಾರಿ ಇರಬೇಕು ಅಂತ ಎಲ್ಲ ಗೊತ್ತಿತ್ತು ಅವ್ರಿಗೆ. ಆ ದಿನ ನೂರಾರು ಉತ್ಸಾಹಿತರನ್ನು ಸೇರಿರ್ತಾರೆ. ವಿಶೇಷ ಅಂದರೆ ಈ ತಾಯಿಯು ಕೂಡ ಆ ಮುಷ್ಕರದಲ್ಲಿ ಭಾಗಿಯಾಗಿರ್ತಾರೆ. ಜನರನ್ನು ಉದ್ದೇಶಿಸಿ ಪಾವೆಲ್ ಮಾತಾಡ್ತಾ ಎಲ್ಲರನ್ನು ಹುರಿದುಂಬಿಸ್ತಾನೆ. ಕ್ರಾಂತಿಯ ಗೀತೆಗಳು ಮೊಳಗ್ತಿದ್ದಾವೆ, ಗುಂಡುಗಳು ಹಾರ್ತವೆ, ಜನ ಚೆದರಿದರು, ಪಾವೆಲ್ ಮತ್ತು ಹಲವರ ಬಂಧನವಾಗಿ ಹೋಗ್ತಾವೆ. ತಾಯಿ ತುಂಬ ದುಃಖಿತಳಾಗ್ತಾಳೆ. ಯಾಕೆಂದರೆ ನಿಕೋಲಾಯ್ ಇನೋವಿಚ್ ಆಗ ಪಟ್ಟಣದಿಂದ ಬರ್ತಾನೆ. ಅವನು ಬಂದ್ಬಿಟ್ಟು ಈಗ ತಾಯಿ ಇನ್ನು ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ ಅವನು. ಯಾಕೆಂದರೆ ಅಷ್ಟೊತ್ತಿಗೆ ಮತ್ತೆ ಎರಡನೇ ಬಾರಿ ಪಾವೆಲ್ ಬಂಧನ ಆಗಿದೆ. ಆನಂತರ ಹಳ್ಳಿಯ ರೈತರಿಗಾಗಿ ಇಗರ್
ಪತ್ರಿಕೆಯನ್ನ ತಯಾರಿಸ್ತಿದ್ದಂಥ ಲುದ್ಮಿಲಾ ಅದರ ಒಂದು ಗುಪ್ತ ಮುದ್ರಣಾಲಯದ ಮೇಲ್ವಿಚಾರಕ್ಕೆ ಕೆಲಸ ಮಾಡ್ತಾರೆ. ನಿಕೋಲಾಯ್ ಇವಾನೋವಿಚ್ ಅವನು ಸರ್ಕಾರದ ಉದ್ಯೋಗದಲ್ಲಿದ್ದವನು, ನೆಮ್ಮದಿಯ ಜೀವನ ಇತ್ತು. ಆದರೂ ಕೂಡ ತನ್ನ ಏಕೈಕ ಧ್ಯೇಯ ಸಾಧನೆಗಾಗಿ ಅವನು ಎಲ್ಲವನ್ನೂ ತ್ಯಾಗ ಮಾಡಬಲ್ಲವನಾಗಿದ್ದ. ಆತನ ಅಕ್ಕ ವಿಧವೆ ಸೋಫಿಯಾ ಕೂಡ ಆಂದೋಲನದಲ್ಲಿ ತೊಡಗಿಸಿಕೊಂಡಿದ್ಲು. ಸೋಫಿಯಾ ಯಾವಾಗಲೂ ಕೂಡ ತನ್ನ ಮಕ್ಕಳ ಹೆಂಗೆ ಆಟ ಆಡ್ತಾರೋ ಆ ರೀತಿ ಕ್ರಾಂತಿಯ ಕೆಲಸವನ್ನು ಲೀಲಾಜಾಲವಾಗಿ ತಾಯಿಗೆ ಹೇಳ್ತಿರ್ತಾರೆ. ನಮಗಿದು ತುಂಬ ತೃಪ್ತಿ ಕೊಡುತ್ತೆ, ನಮಗಿದಕ್ಕಿಂತ ಹೆಚ್ಚಿನದ್ದು ಏನು ಬೇಕು ಅಂತ ಸೋಫಿಯಾ ತಾಯಿಗೆ ಹೇಳ್ತಾಳೆ. ತಾಯಿಯ ಸರಳ ಜೀವನ ಹೀಗೆ ಸಾಗ್ತಾ ಇರುತ್ತೆ. ಪಾವೆಲ್ ಜೈಲಿನಲ್ಲಿರ್ತಾನೆ, ವಿಚಾರಣೆನೇ ಆರಂಭ ಆಗಲ್ಲ. ಸಾಶಾ ಒಮ್ಮೆ ತಾಯಿಯ ಬಳಿಗೆ ಬರ್ತಾಳೆ, ಅವಳಿಗೆ ತನ್ನ ಮಗನ ಪ್ರೀತಿ ಮಾಡ್ತಾ ವಿಷಯ ಹೇಳಬೇಕು ಅನಿಸುತ್ತೆ. ಆದರೆ ಅವಳ ಗಂಭೀರ ಮುಖಮುದ್ರೆ ನೋಡಿ ಅವಳಿಗೂ ಹೇಳಕ್ಕೆ ಆಗಲ್ಲ. ಹೀಗೆ ದಿನ ಕಳೆದಂತೆ ತಾಯಿ ತನಗೆ ಅರಿಯದಂತೆ ಪ್ರಾರ್ಥನೆ ಮಾಡೋದನ್ನು ಕಡಿಮೆ ಮಾಡ್ತಾ ಹೋಗ್ತಾಳೆ ಅವಳು. ಆದರೆ ಕ್ರಿಸ್ತನ ತತ್ವಗಳನ್ನು ಅಕ್ಷರಶಃ ಪ್ರತಿಪಾದಿಸಿಕೊರಟಿರ್ತಕ್ಕಂಥ ತನ್ನ ಜನರನ್ನು ಕುರಿತು ಮತ್ತು ಆ ದೇವರನ್ನು ಕುರಿತು ಹೆಚ್ಚಾಗಿ ಅವಳು ಚಿಂತನೆ ಮಾಡ್ತಾ ತೊಡಗ್ತಾಳೆ. ಈ ಮಧ್ಯೆ ಈಗರ ಹಾಸಿಗೆ ಹಿಡಿತಾನೆ, ದೀರ್ಘಶ್ರಮ, ನಿರಂತರ ದುಡಿಮೆ, ಇದರಿಂದ ಅವನು ಬಲಿಯಾಗಬೇಕಾಗುತ್ತೆ. ಇಡೀ ಆಂದೋಲನದಲ್ಲಿ ಇದ್ದ ಎಲ್ರಿಗೂ ಎಲ್ಲರೂ ಕೂಡ ತಾಯಿಯನ್ನು ಗೌರವದಿಂದಲೇ ಕಾಣ್ತಿರ್ತಾರೆ. ಕೊನೆಗೊಂದಿನ ಪಾವೆಲ್ ಮತ್ತು ಸಂಗಡಿಗರ ವಿಚಾರಣೆ ಆರಂಭ ಆಗುತ್ತೆ. ಪಾವೆಲ್ ನ್ಯಾಯಾಧೀಶರ ಮುಂದೆ ವಿಷಯ ಪ್ರಸ್ತಾಪಿಸ್ತಾ ಸುದೀರ್ಘವಾಗಿ ಮಾತಾಡ್ತಾನೆ. ಇಲ್ಲಿ ನ್ಯಾಯಾಲಯದಲ್ಲಿ ಮಾತಾಡೋಂಥದ್ದು ತುಂಬ ಸುದೀರ್ಘವಾದ ಭಾಷಣ. ಅದರಲ್ಲಿ ಒಂದು ವಾಕ್ಯ ಹೇಳೋದಾದರೆ, ಇಲ್ಲಿ ಅಪರಾಧಿಗಳು ಇಲ್ಲ, ನ್ಯಾಯಾಧೀಶರು ಇಲ್ಲ, ಇಲ್ಲಿರೋದು ಸೆರೆಯಾಳುಗಳು ಮತ್ತು ವಿಜಯಿಗಳು ಮಾತ್ರ ಅಂತ ಪಾವೆಲ್ ಬಹಳ ದೃಢವಾಗಿ ಹೇಳ್ತಾನೆ. ಪಾವೆಲ್ ಭಾಷಣ ಬಹಳ ಅದ್ಭುತವಾಗಿರುತ್ತೆ ಮತ್ತು ಅಷ್ಟೇ ಉಗ್ರವಾಗಿತ್ತು. ಆದರೆ ಎಲ್ರಿಗೂ ಗಡಿಪಾರು ಶಿಕ್ಷೆಯನ್ನು ವಿಧಿಸ್ತಾರೆ. ಆಗ ಇನೋವಿಚ್ನನ್ನು ಪೊಲೀಸರು ಬಂಧನ ಮಾಡಲಿಕ್ಕೆ ಸಿದ್ಧತೆ ಮಾಡ್ತಿರ್ತಾರೆ. ಅಂದರೆ ಪಾವೆಲ್ನ ಗುಂಪಿಗೆ ಸೇರಿದವನು. ಅಷ್ಟರೊಳಗೆ ಪಾವೆಲ್ನ ಏನು ಆ ನ್ಯಾಯಾಲಯದ ಸಭಾಂಗಣದಲ್ಲಿ ಭಾಷಣ ಮಾಡಿರ್ತಾನಲ್ಲ, ಆ ಭಾಷಣವನ್ನು ಅಚ್ಚು ಮಾಡಿಸ್ಬೇಕು ಅಂತ ತಾಯಿಯನ್ನು ಲುದ್ಮಿಲಾಳ ಬಳಿ ಕಳಿಸ್ತಾಳೆ. ಅಂದರೆ ಇವಳು ಗುಪ್ತ ಮುದ್ರಣ ಕಾರ್ಯದ ಜವಾಬ್ದಾರಿ ವಹಿಸ್ಕೊಂಡಂಥವಳು. ಆನಂತರ ತಾಯಿ ಆ ಮುದ್ರಿತ ಪ್ರತಿಗಳನ್ನೆಲ್ಲ ಇಟ್ಕೊಂಡು ಒಂದು ಪೆಟ್ಟಿಗೆಯಲ್ಲಿ ತನ್ನ ಮಗ ಭಾಷಣದ ಪ್ರತಿಗಳು ಇಟ್ಕೊಂಡು ಹೊರಡ್ತಾಳೆ. ಆ ರೈಲ್ ನಿಲ್ದಾಣದ ಹತ್ರ ಪೊಲೀಸರು ಇವಳನ್ನು ತಡೆ ಹಿಡಿತಾರೆ, ಇವಳ ಮೇಲೆ ಆರೋಪ ಹೊರಿಸಿ ಗಲಭೆ ಮಾಡ್ತಾರೆ. ಸ್ವಲ್ಪ ಸಮಯದ ನಂತರ ಆಕೆ ಭಯ ಇಲ್ಲವಾಗಿ ಧೈರ್ಯದಿಂದ ಕೂಗ್ತಾಳೆ, ನಾನು ಕಳ್ಳಿ ಅಲ್ಲ, ನೀನು ಸುಳ್ಳಾಡ್ತಿದ್ದೀಯಾ ಅಂತ ಗಟ್ಟಿಯಾಗಿ ಕೂಗಿ ಹೇಳ್ತಾಳೆ. ಪೆಟ್ಟಿಗೆಯನ್ನು ಬಿಗಿಯಾಗಿ ಹಿಡ್ಕೊಂಡಿರ್ತಾಳೆ. ರಭಸಕ್ಕೆ ಪೆಟ್ಟಿಗೆ ತೆರೆದುಕೊಳ್ಳುತ್ತೆ, ನೋಡಿ ಪ್ರತಿಯೊಬ್ಬರು ನೋಡಿ ಅಂತ ಹೇಳ್ತಾಳೆ. ಅಂದರೆ ಅವರೆಲ್ಲರ ಒಂದು ಮೇಲೆ ಒಂದು ಹಿಡಿ ಹಿಡಿ ಕೈಯಲ್ಲಿ ಹಿಡ್ಕೊಂಡು ಕರಪತ್ರಗಳನ್ನು ಬೀಸಿ ತೂರ್ತಾ ಕೂಗಿ ಕರೀತಾಳೆ, ನೋಡಿ ನೋಡಿ ಜನರೆಲ್ಲ ಇದನ್ನು ನೋಡಿ ಅಂತ. ಆಗ ಎಲ್ಲ ಮೂಲೆಯಿಂದ ಜನ ಧಾವಿಸಿ ಬರ್ತಾರೆ. ತಾಯಿ ಗಟ್ಟಿಯಾಗಿ ಕೂಗಿ ಹೇಳ್ತಾಳೆ, ಜನರೇ ನಿಮ್ಮೆಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿ ಒಂದು ಮಹಾಶಕ್ತಿಯನ್ನು ಉಂಟು ಮಾಡ್ರಿ ಅಂತ ಕೂಗಿ ಹೇಳ್ತಾಳೆ. ಪೊಲೀಸರು ಓಡಿ ಬಂದು ಮುದುಗುಬೆ ಬಾಯಿ ಮುಚ್ಚು ಅಂತ ಹೇಳ್ತಾಳೆ. ಅವಳ ಕಣ್ಣುಗಳು ಹರಳುತ್ತವೆ, ಕಿಡಿ ಕಾರುತ್ತೆ, ಗಲ್ಲಗಳು ಅಲುಗಾಡ್ತವೆ, ನೆಲದ ಜಾರುತ್ತಿದ್ದ ಕಲ್ಲುಗಳ ಮೇಲೆ ಕಾಲುಗಳನ್ನು ಬಲವಾಗಿ ಇರಿಸುತ್ತಾ ತನ್ನಲ್ಲುಳಿದ ಕೊನೆಯ ಅಲ್ಪ ಸ್ವಲ್ಪ ಶಕ್ತಿಯನ್ನು ಒಂದುಗೂಡಿಸ್ತಾ ಆಕೆ ಹೇಳ್ತಾಳೆ, ಚೇತನಗೊಂಡ ಆತ್ಮವನ್ನು ಅವರು ಕೊಲ್ಲಲಾರರು. ಅವಳನ್ನು ಹೊಡಿತಾ ಎಳೆದೊಯ್ತಾರೆ. ಆಕೆ ಹೇಳ್ತಾಳೆ, ಆಗ ರಕ್ತ ಸಾಗರ ಕೂಡ ಸತ್ಯವನ್ನು ಮುಳುಗಿಸಲಾರದು. ಪೊಲೀಸರು ಆಕೆ ಕತ್ತನ್ನು ಹಿಡಿದು ಹಿಚುಕ್ತಾರೆ. ನೀಚರೇ ಅಂತ ಕೂಗಿ ಉಸಿರಾಡ್ತಿರ್ತಾಳೆ, ಚಡಪಡಿಸ್ತಾಳೆ ಉಸಿರಾಡಲಿಕ್ಕೆ. ಯಾವುದೋ ಉತ್ತರ ರೂಪವಾಗಿ ಯಾರೋ ಗಟ್ಟಿಯಾಗಿ ಹತ್ತಂತೆ ಭಾಸವಾಗುತ್ತೆ. ಹೀಗೆ ಇದಿಷ್ಟು ಕಾದಂಬರಿಯ ಒಂದು ಕಥಾ ವಸ್ತು. ಇದರ ವಿಶ್ಲೇಷಣೆಯನ್ನು ನೋಡೋಣ. ಗಾರ್ಕಿಯ ತಾಯಿ ಕಾದಂಬರಿ ಒಬ್ಬ ಸಾಮಾನ್ಯ ಹೆಣ್ಮಗಳು ಇಡೀ ಒಂದು ಕ್ರಾಂತಿಯ ಹರಿಕಾರಳಾಗಿರೋದನ್ನು ಇದು ವಿವರಿಸುತ್ತೆ. ಆಕೆ ಪೆಲೆಗೆಯ ನಿಲೋವ್ನ,
ಕಾದಂಬರಿಯ ಕೇಂದ್ರ ಪಾತ್ರ ಇದು. ಆಕೆ ಗಂಡ ಒಂದು ಕಾರ್ಖಾನೆಯಲ್ಲಿ ಕಾರ್ಮಿಕ ಆಗಿದ್ದ. ನಿತ್ಯ ಕೂಡೋದು ಬಂದ ಹೆಂಡತಿಗೆ ವಿಪರೀತ ಹಿಂಸೆ ಕೊಡ್ತಾ ಇದ್ದ. ಅವನ ಹಿಂಸೆ ಎಷ್ಟಿತ್ತು ಅಂದರೆ ಆಕೆ ಜೀವನ ಪ್ರೀತಿಯನ್ನೇ ಮಾರ್ತೇ ಬಿಟ್ಟಿತ್ತು. ಗಂಡನ ಸಾವಿನ ನಂತರ ಮಗ ಪಾವೆಲ್ ಮನೆ ಯಜಮಾನ ಆಗ್ತಾನೆ. ಅವನು ಮೊದಲು ತಂದೆ ಹೇಗೆ ಹೊರಟ, ಕುಡುಕನಾಗೆ ವರ್ತನೆ ಮಾಡ್ತಾನೆ. ಕ್ರಮೇಣ ಒಂದು ಕ್ರಾಂತಿಕಾರಿ ಸಂಘಟನೆಯ ಸಂಗಾತಿಗಳ ಪರಿಚಯ ಆಗಿ ಬದಲಾಗ್ತಾನೆ. ಸದಾ ಓದಿನಲ್ಲಿ ಮಗ್ನನಾಗಿರ್ತಾನೆ, ತುಂಬ ಗಂಭೀರವಾಗಿರ್ತಾನೆ. ಮಗನ ಬದಲಾವಣೆ ತಾಯಿಗೆ ಕಳವಳವನ್ನುಂಟು ಮಾಡುತ್ತೆ. ಆನಂತರ ಅವನ ಮನೆಗೆ ಸಂಗಾತಿಗಳು ಬರಲಿಕ್ಕೆ ಆರಂಭ ಮಾಡ್ತಾರೆ. ಓದು ಚರ್ಚೆಗಳಲ್ಲಿ ಅವರೆಲ್ಲ ತೊಡಗಿಸ್ಕೊಳ್ತಾರೆ. ಇದರಿಂದ ಈ ಪೆಲಗೆಯ ನಿಲೋರೊಳಗೆ ಒಂದು ಹೊಸ ಪ್ರಪಂಚವೇ ತೆರೆಕೊಳ್ಳುತ್ತೆ. ಅವರ ಚರ್ಚೆಯ ವಿಷಯ ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಆದರೆ ಭಾವುಕಳಾದ ತಾಯಿ ಅವರ ಒಳ್ಳೆಯತನ, ನಿಸ್ವಾರ್ಥ ಮತ್ತು ಕ್ರಿಯಾಶೀಲತೆಯಿಂದಾಗಿ ಅವಳು ಆಕರ್ಷಿತಳಾಗ್ತಾಳೆ. ದಿನೇ ದಿನೇ ಅವರೆಲ್ರಿಗೂ ಅವಳು ಹತ್ತಿರ ಆಗ್ತಾಳೆ. ಕಾರ್ಮಿಕರು ಬದುಕ್ತಾ ಇದ್ದಂಥ ಅಸಹ್ಯವಾದ ಕತ್ತಲೆಯ ಬದುಕಿಗಿಂತ ಒಂದು ಭಿನ್ನವಾದ ಜೀವನದ ಕನಸಿನಲ್ಲಿ ಈ ಯುವಕ ಯುವತಿಯರು ತೊಡಗಿಸ್ಕೊಂಡು ಅಪಾಯವನ್ನು ಬರಮಾಡಿಕೊಳ್ತಾ ಇರೋದು ತಾಯಿಗೆ ಆಶ್ಚರ್ಯ ಹೆಮ್ಮೆಯ ವಿಷಯ ಆಗುತ್ತೆ. ಹೀಗೆ ಕ್ರಮೇಣ ಮಧ್ಯ ವಯಸ್ಸಿನ ಪೆಲಗೆಯ ನಿಲೋವ್ನ ಎಲ್ಲ ಸಂಗಾತಿಗಳಿಗೆ ತಾಯಿ ಆಗ್ತಾಳು. ಮತ್ತು ತನ್ನ ಸಿದ್ಧಾಂತಕ್ಕೆ ಕಠೋರವಾಗಿ ಬದ್ಧನಾಗಿದ್ದ ಮಗ ಪಾವೆಲ್ಗಿಂತ ಇತರರು ಅಂದರೆ ಅವನ ಸಹಪಾಠಿಗಳು, ಸಂಗಾತಿಗಳು ಅವಳ ಮಕ್ಕಳ ಹಾಗೆ ಅವಳ ಪ್ರೀತಿಯನ್ನು ಹಂಚಿಕೊಳ್ತಾರೆ. ದೈವ ಭಕ್ತಿಯಾದ ಆಕೆಯ ಮಾತುಗಳು ಭಯ ಹುಟ್ಟಿಸ್ತವೆ. ಆದರೆ ಅವರ ಪ್ರಾಮಾಣಿಕತೆಯಿಂದ ಅಂದರೆ ಅಪಾರ ದೈವ ಭಕ್ತರು ಆರಂಭದಲ್ಲಿ ಅವರ ಮಾತುಗಳು ಅವಳಲ್ಲಿ ಭಯ ಉಂಟು ಮಾಡ್ತವೆ. ಆದರೆ ಅವರ ಪ್ರಾಮಾಣಿಕತೆ ಮತ್ತು ಅವರು ಆತ್ಮೀಯರಾದದ್ರಿಂದ ಮತ್ತು ಆಕೆ ಕೂಡ ಅವರಿಂದ ಒಂದು ರಾಜಕೀಯ ಶಿಕ್ಷಣವನ್ನು ಪಡಿತಾಳೆ. ಪಾವೆಲ್ ಮತ್ತು ಅವನ ಸಂಗಾತಿಗಳು ನಡೆಸ್ತಿದ್ದ ಚರ್ಚೆಗಳು ಒಂದು ರೀತಿ ಭಾಷಣ ರೀತಿಯಲ್ಲಿದ್ದು, ಹಾಗಾಗಿ ಅವ್ರು ಮಾತಾಡ್ತಾ ಆ ಮಾತುಗಳನ್ನು ಕೇಳೋದ್ರ ಮೂಲಕನೇ ತಾಯಿ ಒಂದು ರಾಜಕೀಯ ಶಿಕ್ಷಣವನ್ನು ಅವರಿಂದ ಪಡ್ಕೊಂಡ್ಳು. ಹೊರತು ಅವಳೇನು ಒಂದು ಸೈದ್ಧಾಂತಿಕವಾಗಿ ಇವರು ಚಳವಳಿ ಹಿನ್ನೆಲೆ ಅದರ ಇತ್ಯಾದಿಗಳನ್ನು ಅವಳು ಬೋಧನೆಯನ್ನು ಕೇಳಿದವಳಲ್ಲ. ಮತ್ತು ವಿಶೇಷ ಅಂದರೆ ತಾಯಿ ಈ ಸಿದ್ಧಾಂತದ ಆಚೆ ಕೂಡ ಸ್ನೇಹ ಪ್ರೀತಿ ಸಂಗಾತಿತನವನ್ನು ಬಯಸುವ ವ್ಯಕ್ತಿಗಳನ್ನಾಗಿ ಅವಳು ನೋಡ ಬಯಸ್ತಾಳು. ಯಾಕೆಂದರೆ ಸ್ವತಃ ತಾಯಿ ನಿಷಿದ್ಧವಾದ ಸಾಹಿತ್ಯದ ಕರಪತ್ರಗಳನ್ನು ಗುಟ್ಟಾಗಿ ಹಂಚಲಿಕ್ಕೆ ತನ್ನನ್ನು ತೊಡಗಿಸ್ಕೊಳ್ತಾಳೆ. ಆ ಮೂಲಕ ಅವಳು ಸಂಪೂರ್ಣವಾಗಿ ಇಡೀ ಆಂದೋಲನದಲ್ಲಿ ಕ್ರಿಯಾಶೀಲಳಾಗಿ ಭಾಗಿಯಾಗ್ತಾಳು. ಆಗ ತಾಯಿಗೆ ಅರ್ಥ ಆಗದೇ ಇರೋ ಸಿದ್ಧಾಂತ ಇತ್ತಲ್ಲ, ಅದು ಅದರ ಹಿಂದೆ ಇರ್ತಕ್ಕಂಥ ಒಂದು ಸಾಮಾಜಿಕ ಸತ್ಯ ಅರ್ಥ ಆಗ್ಲಿಕ್ಕೆ ಶುರುವಾಗುತ್ತೆ. ಅಂದರೆ ಕಾರ್ಮಿಕರು ರೈತರನ್ನು ನಿರಂತರ ಶೋಷಣೆ ಮಾಡ್ತಾ ಕತ್ತಲೆಯ ಕೂಪಕ್ಕೆ ತಳ್ಳಿ ಪ್ರತಿಭಟಿಸಿದವರನ್ನು, ನ್ಯಾಯ ಕೇಳಿದವರನ್ನು ಶಿಕ್ಷಿಸುವ, ಕೊಲ್ಲುವ ಈ ವ್ಯವಸ್ಥೆಯ ಅಮಾನುಷವಾದ ಸ್ವರೂಪ ಅವಳ ಅನುಭವಕ್ಕೆ ಬರುತ್ತೆ. ಅಂದರೆ ಅವರು ಏನು ಹೇಳ್ತಾ ಇದ್ರು ಆ ಸಿದ್ಧಾಂತ ಅರ್ಥ ಆಗ್ತಿರಲಿಲ್ಲ, ಈಗ ಅವಳಿಗೆ ಅನುಭವಕ್ಕೆ ಬಂತು, ಅದು ಅದರ ಸಾಮಾಜಿಕ ಸತ್ಯ ಅರ್ಥ ಆಗ ಶುರುವಾಯಿತು. ಅದೇನೆಂದರೆ ಕಾರ್ಮಿಕರು ರೈತರನ್ನ ನಿರಂತರ ಶೋಷಣೆ ಮಾಡಿ ಅವರನ್ನು ಕತ್ಲೆ ಕೂಪಕ್ಕೆ ತಳ್ಳಿ ಅದು ಯಾರು ಪ್ರತಿಭಟಿಸ್ತಾರೆ, ನ್ಯಾಯ ಕೇಳ್ತಾರೆ, ಅವರನ್ನು ಶಿಕ್ಷಿಸುವ ಅಥವಾ ಕೊಲ್ಲುವ ಒಂದು ಅಮಾನುಷವಾದ ವ್ಯವಸ್ಥೆ ಇತ್ತಲ್ಲ, ಅದೆಲ್ಲ ಅವಳ ಅನುಭವಕ್ಕೆ ಬಂತು. ಹಾಗೆ ತಾಯಿಯ ಮನಸ್ಸು ಆ ಯುವ ಸಂಗಾತಿಗಳ ಒಂದು ಕ್ರಾಂತಿಕಾರಕ ನಡೆಯನ್ನು ಧಾರ್ಮಿಕ ನೆಲೆಯ ಒಳಿತು ಕೆಡುಕಿನ ಹೋರಾಟವಾಗಿಯೂ ನೋಡ್ತಾಳ ಅವಳು. ಹೀಗಾಗಿ ಒಂದು ಸೈದ್ಧಾಂತಿಕವಾಗಿ ಬಹಳ ಖಚಿತವಾದ ನಿಲುವು ಹೊಂದಿದ್ದ ಮಗ ಪಾವೆಲ್ಗೆ ಕೂಡ ಕಾಣಿಸ್ತೇ ಇರತಕ್ಕಂಥ ಅನೇಕ ಮನುಷ್ಯ ಸ್ವಭಾವದ ಸತ್ಯಗಳು ತಾಯಿಗೆ ಅರ್ಥ ಆಗ್ತವೆ. ಮತ್ತೊಂದು ವಿಶೇಷ ಅಂದರೆ ಸಂಗಾತಿಗಳಲ್ಲಿ ಅದರಲ್ಲೂ ಸಾಶಾ, ನತಾಶಾ, ಲುದ್ಮಿಲಾರಂಥ ಯುವತಿಯರ ಒಡನಾಟದಿಂದ ತಾಯಿ ಕೂಡ ಸಹನೆ, ಧೈರ್ಯ ಇವನ್ನೆಲ್ಲ ಕಲಿತಾಳೆ. ಒಂದು ರೀತಿ ಕಾದಂಬರಿ ಕ್ರಾಂತಿಯ ದೀಪಿಕೆ ಅನ್ನೋ ಮಷ್ಟಿಗೆ ಇದು ಸೈದ್ಧಾಂತಿಕವಾಗಿದ್ದರೂ ಕೂಡ ಈ ತಾಯಿಯ ಕಾರಣದಿಂದ ಇದು ಅತ್ಯಂತ ಮಾನವೀಯವಾದ ಕಥೆಯಾಯಿತು. ಇದ್ರ ಬಗ್ಗೆ ಅನೇಕ ಆರಂಭದಲ್ಲಿ ಪಶ್ಚಿಮದಲ್ಲಿ ವಿಮರ್ಶಕರು ಇದನ್ನು ಟೀಕೆ ಮಾಡಿದ್ದಾರೆ.
ಇದೆಲ್ಲೋ ಒಂದು ಕಡೆ ತಮ್ಮ ಪಕ್ಷ ತತ್ವ ಸಿದ್ಧಾಂತಗಳನ್ನ ಇದು ಘೋಷಣೆ ಮಾಡ್ತಾ ಇದೆ ಅಂತೆಲ್ಲ. ಅದರ ಆಚೆಯೂ ಕೂಡ ಇದು ಕೇವಲ ಒಂದು ಕ್ರಾಂತಿಯ ಕೈಪಿಡಿ ತರ ಆಗೋದ್ರ ಬದಲು ಇದೊಂದು ಮಾನವೀಯ ಕಥೆಯಾದದ್ದು ಹೇಗೆ ಅಂದ್ರೆ ತಾಯಿಯ ಕಾರಣದಿಂದ. ಅಂದ್ರೆ ಇಲ್ಲಿ ಬರುವ ಪೆಲಗೇಯ ನಿಲೋವ್ನ ಇದ್ದಾಳಲ್ಲ, ಈ ಪೆಲಗೇಯ ನಿಲೋವ್ನಾಳ ಒಂದು ಕಾರಣದಿಂದ ಇದೊಂದು ಮಾನವೀಯವಾದ ಕಥೆಯಾಗುತ್ತೆ. ಇವಳೊಬ್ಬ ಸಾಮಾನ್ಯ ಸ್ತ್ರೀ, ತನ್ನ ವ್ಯಕ್ತಿತ್ವವನ್ನು ಬಿಟ್ಕೊಡದೆ ಇಡೀ ಕ್ರಾಂತಿಯ ಹರಿಕಾರಳಾಗುವ ಮೂಲಕ ಹೇಗೆ ಅತ್ಯಂತ ಒಂದು ದಿಟ್ಟತನದಿಂದ ಹೋರಾಟ ಮಾಡಿಲ್ಲೋ ಅನ್ನೋದನ್ನು ಈ ಕಾದಂಬರಿ ಸಶಕ್ತವಾಗಿ ನಮಗೆ ಕಟ್ಟಿಕೊಡುತ್ತೆ. ಕಾದಂಬರಿ ಕೊನೆ ಸನ್ನಿವೇಶದಲ್ಲಿ ತಾಯಿ ತನ್ನ ಮಗ ಪಾವೆಲ್ ಆ ನ್ಯಾಯಾಲಯದಲ್ಲಿ ಮಾಡಿದ ಭಾಷಣ ಪ್ರತಿ ಹಂಚ್ತಾಳೆ ನೋಡಿ. ಆಗ ಪೊಲೀಸರು ಹಲ್ಲೆ ಮಾಡ್ತಾರೆ, ಅದಕ್ಕೆ ಅವಳು ಹೆದರದೆ ಅಲ್ಲಿದ್ದ ಜನರು ಹೇಳ್ತಾ ಇದ್ದಾರೆ ನನ್ನ ಮಗನ ಮಾತುಗಳು ತನ್ನ ಆತ್ಮವನ್ನು ಮಾರದೆ ಇರೋ ಕೂಲಿ ಕಾರ್ಯರ ಪ್ರಾಮಾಣಿಕ ಮಾತುಗಳು ಅಂತ ಹೇಳ್ತಾಳೆ. ನನ್ನ ಮಗನ ಮಾತುಗಳು ತನ್ನ ಆತ್ಮವನ್ನು ಮಾರದೇ ಇರೋ ಕೂಲಿಕಾರರ ಪ್ರಾಮಾಣಿಕ ಮಾತುಗಳು, ಅವುಗಳ ಕೆಚ್ಚಿನಿಂದ ನೀವು ಇದನ್ನು ತಿಳಿತೀರಾ ಅಂತ ಹೇಳ್ತಾಳೆ. ಆಗ ಆಕೆ ಕತ್ತನ್ನು ಹೆಚ್ಚಕ್ಕಲಿಕ್ಕೆ ಬಂದಾಗ ಅವಳು ಹೇಳೋದು, ರಕ್ತ ಸಾಗರ ಕೂಡ ಸತ್ಯವನ್ನು ಮುಳುಗಿಸಲಾರದು, ರಕ್ತ ಸಾಗರ ಕೂಡ ಸತ್ಯವನ್ನು ಮುಳುಗಿಸಲಾರದು ಎಂಬ ಮಹಾದೊಡ್ಡ ಒಂದು ಆಶಾವಾದವನ್ನು ಇದು ಹೇಳುತ್ತೆ. ಹಾಗಾಗಿ ತಾಯಿ ಕಾದಂಬರಿ ಅದು ಅದರ ಅಪ್ಪಟ ಪ್ರಾಮಾಣಿಕತೆಯಿಂದ ಮತ್ತು ಅದರ ಭಾವುಕ ಆದರ್ಶ ಗುಣದಿಂದಾಗಿ ಜಗತ್ತಿನ ಹಲವು ಹೋರಾಟಗಳಿಗೆ ಇದು ಪ್ರೇರಣೆಯಾಗಿದೆ. ಪ್ರಸ್ತುತ ಸಂದರ್ಭದಲ್ಲೂ ಕೂಡ ಅನೇಕ ಸಾಮಾಜಿಕ ಚಳುವಳಿಯು ಸೋತಂತಿದ್ದಾವೆ. ರೈತ ಕಾರ್ಮಿಕ ವರ್ಗಗಳೇ ನಮಗೆ ಕಾಣಿಸ್ಕೊಳ್ತಿಲ್ಲ ಹಂಗೆ ಅಂತ ಪರಿಸ್ಥಿತಿ ಇದೆ. ಇಂಥ ಸಂದರ್ಭದಲ್ಲಿ ಗಾರ್ಕಿಯ ಕಾದಂಬರಿ ಯಾವುದೋ ಒಂದು ಕಳೆದು ಹೋದ ಯುಗದ ಒಂದು ದಾಖಲೆ ತರ ನಮಗೆ ಕಾಣುತ್ತೆ. ಜೊತೆಗೆ ಏನು ನವ ವಸಾಹತೀಕರಣದ ವಿರುದ್ಧ ಏನು ಹೋರಾಟ ಮಾಡೋ ಅಂಥವರಿಗೆ ಇದು ಒಂದು ದೀಪಿಕೆಯಾಗಿಯೂ ಕೂಡ ಕಾಣುತ್ತೆ. ಅದ ನಂತರ ಈ ಕಾದಂಬರಿಯ ಒಂದು ಕೊನೆಯ ಸನ್ನಿವೇಶ ಏನಿದೆಯಲ್ಲ, ಈ ಕೊನೆಯ ಒಂದು ಸನ್ನಿವೇಶ ಅಲ್ಲಿ ನಮ್ಮ ಮಕ್ಕಳು ಭೂಮಿಯ ಮೇಲೆ ಮುಂದಕ್ಕೆ ನಡೀತಿದ್ದಾರೆ, ಇದು ನಮಗೆ ಅರ್ಥವಾಗಿರೋದು ಇಡೀ ಭೂಮಿಯ ಮೇಲೆ ಒಂದೇ ಗುರಿಯ ಕಡೆಗೆ ಎಂಬ ನಂಬಿಕೆಯಿಂದ ತಾಯಿ ಅವಳನ್ನು ಕೊಲ್ಲಿಕ್ಕೆ ಬರ್ತಾ ಇರೋ ಪೊಲೀಸರು ಇದ್ದಾರೆ ಅನ್ನೋದನ್ನು ಎದುರದೆ ದಿಟ್ಟ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ದಾಳೆ. ಅಂದರೆ ಅಲ್ಲಿ ನಮ್ಮ ಮಕ್ಕಳು ಭೂಮಿ ಮೇಲೆ ಮುಂದಕ್ಕೆ ನಡೀತಿದ್ದಾರೆ, ಇದು ನಮಗೆ ಅರ್ಥವಾಗಿರೋದು ಇಡೀ ಭೂಮಿಯ ಮೇಲೆ ಒಂದೇ ಗುರಿಯ ಕಡೆ ಅನ್ನೋ ಒಂದು ನಂಬಿಕೆ ಮೇಲೆ ಅವಳು ತನ್ನ ಮಗನ ಭಾಷಣದ ಪ್ರತಿಗಳನ್ನು ಹಂಚಕ್ಕೆ ಹೋಗೋದ್ರ ಮೂಲಕ ಈ ಕಾದಂಬರಿ ಮುಕ್ತಾಯ ಆಗುತ್ತೆ. ವಿದ್ಯಾರ್ಥಿಗಳು, ಮ್ಯಾಕ್ಸಿಮ್ ಗಾರ್ಕಿಯ ಒಂದು ಮದರ್ ಕಾದಂಬರಿಯನ್ನ ಕನ್ನಡಕ್ಕೆ ಬಹಳ ಸೊಗಸಾಗಿ ನಿರಂಜನರು ಅನುವಾದ ಮಾಡಿಕೊಟ್ಟಿದ್ದಾರೆ ತಾಯಿ ಎಂಬ ಹೆಸರಿನಲ್ಲಿ. ತಾವೀಗಾಗಲೇ ಓದಿದ್ದೀರಾ ಅಥವಾ ಓದದೇ ಇದ್ದರೂ ಅದನ್ನು ಓದ್ಲಿಕ್ಕೆ ಪ್ರಯತ್ನ ಮಾಡಿ, ಅದನ್ನು ಬಹಳ ಸಂಕ್ಷಿಪ್ತವಾಗಿ ನಿಮ್ಮೊಟ್ಟಿಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಕಾದಂಬರಿನ ಓದಬೇಕು ಅನ್ನೋ ಅಂತ ಒಂದು ಆಸಕ್ತಿ ನಿಮ್ಮಲ್ಲಿ ಮೂಡಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಒಂದೆರಡು ಪ್ರಶ್ನೆಗಳನ್ನು ಇಟ್ಕೊಂಡು ನೀವು ಇದಕ್ಕೆ ಓದ್ಲಿಕ್ಕೆ ಪ್ರಯತ್ನ ಮಾಡಿ. ತಾಯಿ ಜಗತ್ತಿನ ಹಲವು ಹೋರಾಟಗಳಿಗೆ ಪ್ರೇರಣೆ, ಇದನ್ನು ನೀವು ಸಮರ್ಥಿಸ್ಬೇಕು ಈ ಕಾದಂಬರಿನ ಇಟ್ಕೊಂಡು. ಮತ್ತೆ ಸಾಮಾನ್ಯ ಸ್ತ್ರೀ ಕ್ರಾಂತಿಯ ಹರಿಕಾರಳಾದ ಬಗೆಯನ್ನು ತಾಯಿ ಕಾದಂಬರಿ ಹಿನ್ನೆಲೆಯಲ್ಲಿ ವಿವರಿಸಿ. ಒಬ್ಬ ಸಾಮಾನ್ಯ ಹೆಣ್ಮಗಳು ಇಡೀ ಒಂದು ಕ್ರಾಂತಿಯ ನೇತೃತ್ವವನ್ನು ವಹಿಸಿಕೊಂಡು ಹೆಂಗೆ ಅದು ಮುನ್ನಡಿಲಿಕ್ಕೆ ನೆರವಾದ್ಲು ಅನ್ನೋದನ್ನು ನೀವು ಪಾವೆಲ್ನ ತಾಯಿ ಅವಳ ಹೋರಾಟವನ್ನು ಇಟ್ಕೊಂಡು ಚರ್ಚೆ ಮಾಡಬೇಕು. ಮತ್ತು ನೀವು ಪಠ್ಯ ತಾಯಿ ಮ್ಯಾಕ್ಸಿಮ್ ಗಾರ್ಕಿಯ ಮದರ್ ಈ ಕೃತಿಯನ್ನು ನಿರಂಜನರು ಅನುವಾದ ಮಾಡಿದರೆ ಆ ಪಠ್ಯ ಲಭ್ಯ ಇದೆ, ಅದನ್ನು ಓದಿ. ಇಂಗ್ಲೀಷ್ನಲ್ಲೂ ಕೂಡ ನಿಮಗೆ ಅದನ್ನು ನಾನು ಕಳಿಸ್ಕೊಡ್ತೀನಿ. ಈ ಬುಕ್ ಸಿಗುತ್ತೆ ಮದರ್, ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಷನ್ ಆಗಿರೋದು ಮ್ಯಾಕ್ಸಿಮ್ ಗಾರ್ಕಿದು. ಆ ಕೃತಿಯನ್ನು ಓದಿ. ಈಗಾಗಲೇ ಸಿನಿಮಾ ಕೂಡ ನಿಮಗೆ ಅದರದ್ದು ಕಳಿಸಿದ್ದೆ ನಾನು, ಮ್ಯಾಕ್ಸಿಮ್ ಗಾರ್ಕಿ ಅವರ ಸಿನಿಮಾ ಮದರ್ ಕಾದಂಬರಿ ಆಧಾರಿತ ಸಿನಿಮಾ ಕೂಡ, ಅದನ್ನು ತಾವು ವೀಕ್ಷಣೆ ಮಾಡಿದ್ದೀರಾ. ಜೊತೆಗೆ ಒಂದೆರಡು ಪರಾಮರ್ಶನ ಕೃತಿಗಳಿದ್ದಾವೆ. ಮ್ಯಾಕ್ಸಿಮ್ ಗಾರ್ಕಿಯ ಸ್ಮಾರಕವ ಗ್ರಂಥ ತಂದದ್ದು, ಅಂದರೆ ಕನ್ನಡ ಪ್ರಗತಿಶೀಲ ಲೇಖಕರ ಸಂಘದಿಂದ
ಆ ನಾ ಕೃಷ್ಣರಾಯರ ಸಂಪಾದಕತ್ವದಲ್ಲಿ ಮ್ಯಾಕ್ಸಿಮ್ ಗಾರ್ಕಿ ಅಂತ ಒಂದು ಒಳ್ಳೆಯ ಪುಸ್ತಕ ಬಂದಿದೆ. ಅದು ಗಾರ್ಕಿಯ ಸಂಪೂರ್ಣ ಜೀವನ ಚರಿತ್ರೆ, ಜೊತೆಗೆ ಅವನೆಲ್ಲ ಕೃತಿಗಳು, ಜೊತೆಗೆ ರಷ್ಯಾ ಸಾಹಿತ್ಯದ ಹಿನ್ನೆಲೆ, ಮದರ್ ಕಾದಂಬರಿಯ ವಿಶ್ಲೇಷಣೆ, ಇದೆಲ್ಲ ಇರ್ತಕ್ಕಂಥ ಒಂದು ಒಳ್ಳೆಯ ಹಳೆಯ ಪುಸ್ತಕ ಅದು. ಅದನ್ನು ತಾವು ರೆಫರ್ ಮಾಡಿ. ನಂತರ ರಾಜೇಂದ್ರ ಚೆನ್ನಿ ಅವರ ಕಾಲ ಕಥನ, ಅದು ಜಗತ್ತಿನ ತುಂಬ ಪ್ರಸಿದ್ಧವಾದ ಕೆಲವು ಕಾದಂಬರಿಗಳ ವಿಶ್ಲೇಷಣೆ ಇರ್ತಕ್ಕಂಥ ಒಂದು ಪುಟ್ಟ ಕೃತಿ ಅದು. ಈ ಎರಡು ಕೃತಿಗಳನ್ನು ಪರಾಮರ್ಶೆ ಮಾಡೋದ್ರ ಮೂಲಕ ತಾವು ಈ ಕಾದಂಬರಿಯನ್ನು ಅಧ್ಯಯನಕ್ಕೆ ತಾವು ಒಳಪಡಿಸಿ ಇನ್ನಷ್ಟು ಅದನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಧನ್ಯವಾದಗಳು.